ರಾಘವೇಂದ್ರರ ಪಾದ ಪದ್ಮ ಪರಾಗಲೇಶದ ಸ್ಪರ್ಶ ಮಾತ್ರದಲ್ಲಿ ಮಾಡುವ ಶಕುತಿ ಪುಟ್ಟಿತು ಮತಿಯು ಮಾಂದ್ಯವು ತಾನೆ ಪೋಯಿತು ಯತನವಿಲ್ಲದೆ ಸಕಲ ವೇದಗಳ ಅರ್ಥ ತಿಳಿದಿಹುದು ಪತಿತ ಪಾವನರಾದ ಗುರುಗಳ ತುಳ ಮಹಿಮೆಯ ನಾವ ಬಲ್ಲನು ಮತಿಮತಾಂಬರ ಬುಧರಿಗಸಗಳ ನರರ ಪಾಡೇನೋ ಅರಸು ಸೋಕಲು ಲೋಹ ಹೇಮವು ಅರಸು ಮುಟ್ಟಲು ದಾಸಿರಂಬೆಯು ಸರಸ ಗುರುಗಳ ಪಾದ ಧೂಳಿಯ ಸ್ಪರ್ಶ ಮಾತ್ರದಲ್ಲಿ ಪರಮ ಪಾಮರನಾದ ನರನು ಹರನ ತೆರದಲ್ಲಿ ಜ್ಞಾನಗೈದು ದುರಿತ ರಾಶಿಯ ದೂರ ಮಾಡುವ ದುರಿತವನದಾವ ಆವ ಗುರುಗಳ ಪಾದ ತೋಯದಿ ದೇವನದಿ ಮೊದಲಾದ ತೀರ್ಥಗಳಾವ ಕಾಲದಲ್ಲಿಂದ ತಾವೇ ಬೆರೆತು ನಿಂತಿಹವು ಜೀವರನು ತಾ ಚಕ್ರ ರೂಪದಿ ಜೀವರೋತ್ತಮ ಪ್ರಾಣದೇವನು ಸಾವಿರಾಸ್ಯನೆ ರಾಯರೆಂದು ಸುರರು ನಿಂತಿಹರು ಹಲವ ಬೋಧ ಸುತೀರ್ಥ ಮುನಿಗಳು ಹಲವು ಕಾಲದಿ ನಿಂತು ಜನರಗ ಅಳಿದು ಕೀರುತಿ ಇತ್ತು ಲೋಕದಿ ಖ್ಯಾತಿ ಮಾಡಿಹರು ಸುಲಭ ಸಾಧ್ಯನು ತನ್ನ ಜನರಿಗೆ ಫಲಗಳೀಯನು ಸರ್ವ ಜನರಿಗೆ ಒಲಿಯ ನೀತನು ಎಂದಿಗಾದರೂ ಮಂದ ಭಾಗ್ಯರಿಗೆ ಈತನೊಲಿಯಲು ಪ್ರಾಣನೊಲಿವನು ವಾತನೊಲಿಯಲು ಹರಿಯುವಲಿವ ಈತ ಸಕಲಕ್ಕೆ ಮುಖ್ಯ ಕಾರಣನಾಗಿ ಇರುತ್ತಿಪ್ಪ ಈತನೇ ಬಲವಂತ ಲೋಕದಿ ಈತನೇ ಮಹದಾತ ಜನರಿಗೆ ಈತನಂಗ್ರಿ ಸರೋಜ ಕಾಮಿತ ಫಲಕ್ಕೆ ಕಾರಣವು ಕಾಯರಂಗ್ರಿಸುತೋಯ ಕಣಗಳು ಕಾಯದಲ್ಲಿ ಸಂಲಗ್ನವಾಗಲು ಹೇಯ ಕುಷ್ಠಭಗಂಧರಾದಿ ಸಮಸ್ತ ವ್ಯಾಧಿಗಳು ಮಾಯಮಯ ಭೂತಾದಿ ಬಾಧವ ಪಾಯತಾನೇ ಬಂದಿಪೋ ಜೇಯ ತನ್ನಯ ಶಕ್ತಿಯಿಂದಲೇ ಕಾರ್ಯ ಮಾಡುವರು ದೃಷ್ಟಿ ಎಂಬ ಸುವಜ್ರದಿಂದಲೇ ಬೆಟ್ಟದಂತಿಹ ಪಾಪರಾಶಿಯ ಅಟ್ಟಿ ಕಳಿಸುವ ದೂರ ದೇಶಕ್ಕೆ ದುರಿತ ಗಜಸಿಂಹ ಮುಟ್ಟಿತನ ಪದ ಸೇವೆ ಮಾಡಲು ಇಷ್ಟ ಕಾಮಿತ ಸಿದ್ಧಿ ನೀಡುವ ಕಷ್ಟ ಕೋಟಿಯ ಸುಟ್ಟು ಬಿಡುವನು ಸರ್ವಕಾಲದಲ್ಲಿ ಸೂರ್ಯ ಗ್ರಹಣ ಪರ್ವವು ಬಂದ ಕಾಲದಿ ನೇಮ ಪೂರ್ವಕ ಪೊಂದಿದಾಸನದಲ್ಲಿ ಕುಳಿತಷ್ಟೋತ್ತರಾವರ್ತಿ ಒಂದೇ ಮನದಲ್ಲಿ ಮಾಡೆ ಗುರುವರ ಆನಂದದಲ್ಲಿ ಸಿದ್ಧಿಯ ತಂದು ಕೊಡುವನು ತನ್ನ ಸೇವಕ ಜನರ ಸಂತತಿಗೆ ತಲೆಯರಿಲ್ಲದ ಜನಕ್ಕೆ ಸುತರನು ಮನೆಯು ಮಾನಿನಿ ವೃತ್ತಿ ಕ್ಷೇತ್ರವು ಕನಕದನ ಸಂತಾನ ಸಂಪತ್ತು ಇನಿತೆ ಫಲಗಳನ್ನು ಜನ ಸಮೂಹಕ್ಕೆ ಇತ್ತು ತೋಷದಿ ವಿನಯ ಪೂರ್ವಕ ಸಲ್ಲಿಸಿ ಕಾವನು ಅನುಪಮೋಪಮ ಚರಿತ ಸದ್ಗುಣ ಭರಿತ ಯತಿನಾಥ ಪಾಪನುಗ್ರಹ ಶಕ್ತನೊಬ್ಬನು ಲೋಪವಾಗದು ನುಡಿದ ವಾಕ್ಯವು ವ್ಯಾಪಕನು ತಾನಾಗಿ ಇಪ್ಪನು ಸರ್ವಕಾಲದಲ್ಲಿ ಕೋಪವಿಲ್ಲವೋ ಜ್ಞಾನಮಯ ಸುಖ ರೂಪ ಸಂತತ ಸಾಧುವರ್ತಿಯು ಪಾಪನಾಶಕ ಕವಿಕುಲೋತ್ತಮ ಪುಣ್ಯಮಯ ಕಾಯ ಭೂತ ಪ್ರೇತ ಪಿಶಾಚಿ ಯಕ್ಷಿಣಿ ಭೀತಿ ಬಡಕರ ಭೀತಿ ಬಿಡಿಸಿ ಮಾತೆ ಎಂದದಿ ಪರವಸಂತದ ಭೀತಿ ವರ್ಜಿತನು ಗಾತ ಎನ್ನಯ ಮಾತು ಲಾಲಿಸು ಯಾತಕೀತರ ಮಾಡ್ದ ಗುರುವರ ಪೋತನಾ ನಿನಗಲ್ಲಯತಿ ಕುಲನಾಥ ಸರ್ವಜ್ಞ ಮಾತ ಪಿತ ಸುತ ಭ್ರಾತೃ ಬಾಂಧವ ದೂತ ಸತಿ ಗುರುನಾಥ ಗತಿಮತಿ ನೀತ ಸುಖಮುಖ ವ್ರಾತ ಸಂತದ ಎನಗೆ ನೀನಯ್ಯ ಭೂತಿದಾಯಕ ಸರ್ವಲೋಕದಿ ಖ್ಯಾತ ಗುರು ಪವಮಾನ ವಂದಿತ ದಾತ ಗುರು ಜಗನ್ನಾಥ ವಿಠಲನ ಪ್ರೀತಿ ಪಡೆದಿರುವೆ ರಾಘವೇಂದ್ರರ ವಿಜಯ ಪೇಳುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕ್ತರಾದವರಿದನು ಕೇಳುವುದು ಆದಿಯುಗದಲ್ಲಿ ಧರಣಿ ಮಾನಿನಿ ಆದಿ ದೈತ್ಯರ ಬಾಧೆ ತಾಳದೆ ವೇದನಂಗ್ರಿಯ ಸಾಧು ತನ್ನಯ ವ್ಯಸನ ಪೇಳಿದಳು ಆದಿ ಕವಿ ಚತುರಾಸ್ಯನಿ ಪರಿಮೇದಿನಿ ಶ್ರಮ ವಚನ ಲಾಲಿಸಿ ಬಾಧೆ ಪರಿಹರ ಮಾಳ್ಪನೆಂದು ನುಡಿದು ತಾ ನಡೆದ ದಿವಿಯನು ಸಾಧು ಲಕ್ಷ್ಮಿ ಸಮೇತ ಹರಿಯನು ತುತಿಸಿ ಭೂಮಿಯ ಭೀತಿತ ಪರಿಹರಿಸ ಗೋಸುಗ ಹರಿಯ ಬೆಸಗೊಂಡ ಜಲ ಭಾರತಿಶಯ ಗಾತಿ ಪರುತಾವಾರು ತಿಳಿಯನು ತಾತನಿ ಪರಿಹಾರ ಮಾಡಿ ಭೀತಿ ಬಿಡಿ ಉರುಟು ಲೋಚನ ಸ್ವರ್ಣ ಕಶುವು ಉರುಟು ದೈತ್ಯರ ಸರ್ವ ಜನರನ್ನು ಚರಟ ಹಾರಿಸಿ ಸಕಲ ಲೋಕಗೆ ದುಃಖ ಕೊಡುತ್ತಿಹರು ಉರುಟು ಮಾತುಗಳೆಲ್ಲ ಶಿರದಲ್ಲಿ ಕರದ ಸಂಪುಟ ಮಾಡಿ ಬೇಡುವೆ ಜಡರ ದೈತ್ಯರ ತರಿದು ಭೂಮಿಗೆ ಸುಖವ ನೀಡೆಂದ ವದನನ ವಚನ ಕೇಳಿ ಚತುರ್ಭುಜ ತಾನಾದ ಹರಿಯುವು ಚತುರತನದಲ್ಲಿ ತಾನ ಸಂಹರ ಮಾಡ್ಪೆ ಚತುರಹಾಸ್ಯ ಧೃತದಿ ನಡೆಯಲು ನಿನ್ನ ಸ್ಥಾನಕ್ಕೆ ಯತನ ಮಾಡುವೆ ಶೀಘ್ರವಾಗಿ ಜತನ ಮಾಡಲೆ ಎನ್ನ ವಚನವು ಎಂದಿಗುಸಿಯಲ್ಲ ತಾನೆ ಅವತರ ಮಾಡಗೋಸುಗ ಏನು ನೆವನವ ಮಾಡಲೆಂದು ನಾನು ಯೋಚನೆ ಮಾಡಿ ಯುಕುತಿಯ ತೆಗೆದ ಹರಿತಾನು ಸಾನುರಾಗದಿ ಸೇವೆ ಮಾಡುತ್ತ ದೀನದೊಳಗರ ತಿಪ್ಪ ವಿಶ್ವಸೇನ ನಾಯಕ ವಾಯುಪುತ್ರನ ಶೇಷನವತಾರ ಎಂದಿಗಾದರೂ ನಿನ್ನೊಳಿಪ್ಪೆನು ನಂದದಲೆನ ಪಂಚರೂಪದಿ ಕುಂದದಲೆ ತಾಮಿನುಗು ತಿಪ್ಪುದು ಪ್ರಾಣನಾವೇಶ ಶೋಭಿತನಾಗಿ ಪುರದಿಂದ ಜಾಗೃತಿ ಭೂಮಿ ತಳಕೆ ಇಂದು ನೀ ನಡೆ ಎಂದು ಶ್ರೀಹರಿ ನುಡಿದ ದೂತನಿಗೆ ಸ್ವಾಮಿ ನಾಲಿಸ
ನಿನ್ನ ಶುಭಧಮಧಾಮ ಸಿರಿವೈಕುಂಠದಿಂದಲಿ ಆ ಮಹತ್ತರ ದುಃಖ ನೀಡುವ ಲೋಕ ನಾನೊಲ್ಲೆ. ಶ್ರೀ ಮನೋಹರ ದೂತ ವಚನವ ಸೀಮವಿಲ್ಲದೆ ಎನಗೆ ನುಡಿದ ತಾಮಸಾತ್ಮಕ ದೈತ್ಯ ಕುಲದಲ್ಲಿ ಜನಿಸು ಹೋಗೆಂದ. ಎನ್ನ ಶಾಪದಲ್ಲಿಂದ ನೀ ತ್ವರ ಮುನ್ನ ಪುಟ್ಟೆಲೋ ದೈತ್ಯರಾಗ್ರಣಿ ಸ್ವರ್ಣ ಕಶುಪಿನ ಧರ್ಮ ಸತಿಯಳ ಜಠರ ಮಂದಿರದಿ. ನಿನ್ನ ಗೋಸುಗ ನಾನೆನರ ಮೃಗ ಗನ್ನ ರೂಪವ ತಾಳಿ ಹಸುರನ ಚನ್ನವಾಗಿ ಸೆಳೆದು ಲೋಕದಿ ಕೀರ್ತಿ ನಿನಗಿಪ್ಪೆ. ಅಂದ ಶ್ರೀಹರಿ ನುಡಿದ ಮನಕೆ ತಂದು ವಿಶ್ವಕ್ಸೇನ ಮೊದಲೇ ಬಂದು ಜನಿಸಿದ ಅಸುರ ನಿಜ ಸದಿ ಉದರ ದೇಶದಲ್ಲಿ. ತಂದೆ ಸಂಭ್ರಮದಿಂದ ತನ್ನಯ ಕಂದನನು ತಾವೂರು ದೇಶದಿ ತಂದು ಕೂಡಿಸಿ ಕೇಳಿದ ಸುರರು ಅವನುತ್ತಮನು. ವಾರಿದಾಸನ ವಿಷ್ಣು ಪಶುಪತಿ ಮೂರು ಜನರುಗಳಾವನುತ್ತಮ ಧೀರನೇ ಪೇಳೆನೆಗೇನು ತಲಿ ತನೇ ಬೆಸಗೊಂಡ. ಸೂರಿತ ಪ್ರಹ್ಲಾದ ನುಡಿದನು ನಾರಾಯಣನ ಉಳಿದ ಸುರರು ಆರು ಉತ್ತಮರಿಲ್ಲವೆಂದಿಗೂ ಹರಿಯೇ ಉತ್ತಮನು. ಸರ್ವಗುಣಗಣ ಪೂರ್ಣ ಸರ್ವಗ ಸರ್ವಪಾಲಕ ದೇವ ಸರ್ವಗ ಸರ್ವರಂತರ್ಯಾಮಿ ತಾನೇ ಸ್ವತಂತ್ರ ಪರಿಪೂರ್ಣ. ಸರ್ವ ಮೊದಲಾದ ಮರರೆಲ್ಲರೂ ಸರ್ವಕಾಲದಿ ಹರಿಯದೀನರು ಸರ್ವಲೋಕಕ್ಕೆ ಸಾರ್ವಭೌಮನು ಲಘುವಲ್ಲವನು. ತನ ಮಾತನು ಕೇಳಿ ದೈತ್ಯರು ಪತಿಯು ಕೋಪದಿ ತೋರಿಸನಲು ವಿತತನ ಹರಿ ಸರ್ವ ದೇಶದಿ ಇರುವ ನೋಡೆಂದ. ಪತಿತ ದೈತ್ಯನು ಕಂಬ ತೋರಿ ಯತನ ಪೂರ್ವಕ ಬಡಿಯಲಾಕ್ಷಣ ಶ್ರಿತನ ವಚನವ ಸತ್ಯ ಮಾಡುವನೆಂದು ತಾ ಬಂದ. ತಾಳಿ ದುರುಳನ ಕರುಳು ಬಗಿದ ನಾರಸಿಂಹನು ತರಳ ನಿನ್ನನು ಪರದನಾಗಲೆ ಕರುಣ ವಾರಿಧಿಯು. ಸರಳ ಎನ್ನನು ಕಾಯಭವದಳು ಮರುಳು ಮತಿ ನಾನಾಗಿ ಸಂತತ ಇರಳು ಹಗಲಂದಾಗಿ ಪರಿಪರಿ ಮಾಡುವೆ ದುಷ್ಕರ್ಮ. ಯುಗದಿ ಪ್ರಹ್ಲಾದ ನಾಮಕ ರಾಯ ನೆನೆಸಿ ಹರಿಯ ಭಜಿಸಿ ತೋಯನಿಧಿ ಪರಿವಸನ ಮಂಡಲ ವಾಳ್ದ ಹರಿಬಲದಿ. ರಾಯ ಕುಲದಲ್ಲಿ ಸಾರ್ವಭೌಮನ ಜಯ ಮಹಿಮನು ಸತತ ಜಗದಲ ಮೇಯ ದಿಶನನು ಎಂದು ಸುರಮುನಿ ಮಾಡಿದನು ಉಪದೇಶ. ಬದಲೆ ಪರ ತತ್ವ ಬದ್ಧದಿ ನಿರ್ಭಯದಿ ನೀ ತಿಳಿದು ಆ ವೈದರ್ಭಿ ರಮಣನೆ ಸರ್ವರುತ್ತಮನೆಂದು ಸ್ಥಾಪಿಸಿದೆ. ದುರ್ಭಗಾಧಿಕವಾದವಗೆ ಸಂದರ್ಭವಾಗದೆ ನಿನ್ನ ಸೇವಾ ನಿರ್ಭರಾಗದು ನಿನ್ನ ಜನರಿಗೆ ಸುಲಭವಾಗಿರುವುದು. ಬಾಲರಿಗೆಲ್ಲ ತತ್ವದಿ ಮತಿಯ ಪುಟ್ಟಿಸಿ ನಿತ್ಯದಲ್ಲಿ ಶ್ರೀಪತಿಯ ಸರ್ವೋತ್ತಮನು ಎಂಬಿ ಜ್ಞಾನ ಬೋಧಿಸಿದೆ. ಇತರ ವಿಷಯ ವಿರಕ್ತಿ ಪುಟ್ಟಿತು ಮತಿ ವಿಚಾರಾಸಕ್ತರಾದರು ಸಿತನ ಸುತರು ಬೇಳುದೆಲ್ಲನು ಮನಕ್ಕೆ ತರಲಿಲ್ಲ. ಮತವನ್ನನುಸರಿಸಿ ಬಾಲರು ಗನ್ನ ಬೋಧ ಸುಭಕ್ತಿ ಪಡೆದರು ಧನ್ಯರಾದರು ಹರಿಯ ಬಗುದರು ಎನಿಸಿ ತಾವಂದು. ನಿನ್ನ ಮಹಿಮೆಗೆ ನಮನ ಮಾಡುವೆ ಎನ್ನ ಪಾಲಿಸು ಭವತಿ ಪರಿಪರಿ ಬನ್ನ ಬಿಡುವೆನು ದಾರಿ ಕಾಣದೆ ನಿನ್ನ ನಂಬಿದೆನು. ಪಾವನ ರೂಪಿ ನೀನು ಹರಿಯ ಶಾಪದಿ ಅಸುರ ಭಾವವ ಧರಿಸಿ ದೈತ್ಯನು ಎನಿಸಿಕೊಂಡೆಯ ಸುರವರೋತ್ತಮನು. ಹರಿಗೆ ಹಾಸಿಗೆಯಾದ ಕಾರಣ ಹರಿವಿಭೂತಿಯ ಸನ್ನಿಧಾನ ನಿರುತ ನಿನ್ನಲ್ಲಿ ಪೆರ್ಚೆ ಮೆರೆವುದು ಮರುತ ನೊಡಗೂಡಿ. ಪ್ರಾಣನಿಹ ಪ್ರಹ್ಲಾದನೊಳಗೆ ಅಪಾನನಿಹ ಸಹ್ಲಾದನೊಳು ತಾವ್ಯಾನನಿಹ ಆಹ್ಲಾದನೊಳು ಉದಾನ ನಿಂತಿಹನು. ದಾನವಾಗ್ರಣಿನಾದನಳು ಸಮಾನ ತಾನನು ಆದನೊಳಗೆ ಶ್ರೀನಿವಾಸನ ಪ್ರಾಣ ಭಜಿಸುವ ಪಂಚರೂಪದಲ್ಲಿ. ಐವರಳು ಹರಿವಾಯು ಕರಣವು ಈ ವಿಧಾನದಿ ಪೆಚ್ಚೆ ಮರೆವುದು ಆವ ಜನ್ಮದ ಪುಣ್ಯ ಫಲವೋ ಆರಿಗಳವಲ್ಲ. ದೇವದೇವನು ನಿನ್ನ ಕೀನನು ಆವ ಕಾಲಕ್ಕೂ ತೊಳಗನಾಥನು ಸೇವಕಾಗ್ರಣಿ ತೆರೆದು ನಿಮ್ಮನು ಕಾದುಕೊಂಡಿಯನು. ಲಕ್ಷ್ಮಿ ನಿನ್ನನು ಎತ್ತಿ ತೋರಲು ಸಕಲ ಸುರವರರೆಲ್ಲ ನೋಡಲು ಬಕುತ ವತ್ಸಲನಾದ ನರಹರಿ ನಿನಗೆ ವಶನಾಗೆ. ಪ್ರಕೃತವಾಯಿತು ನಿನ್ನ ಮಹಿಮೆಯು ನಿಖಿಲ ಸುರವರೆಲ್ಲ ಪೋಡಲು ಭಕ್ತಿ ಪೂರ್ವಕ ಕರೆದರಾಗಲೇ ಕುಸುಮ ವೃಷ್ಟಿಯವು. ದೇವದೊಂದು ವಿವಾದ್ಯನ ಬದಲಿ ತೀವಿತಾಗಲೆ ದಿವಿಜರೆಲ್ಲರೂ ಭಾವಿಸಿ ಪರಿ ಜಯತು ಜಯ ಜಯವೆನುತ ನಿಂತಿಹರು. ಈಗ ಸುಮತಿಗಳಿಗೆ ನರವರ ದೇವ ಪಟ್ಟವ ಗಟ್ಟಿ ರಾಜವ ಓವಿಸುವುದು ಎಂದು ಸುರಗುರು ಬೊಮ್ಮ ಪೇಳಿದನು. ಆಯ ರಾಜ್ಯವ ಮಾಡುತ್ತಿರಲ್ಲ ನ್ಯಾಯವಿಲ್ಲದೆ ಸರ್ವ ಜನರು ನ್ಯಾಯ ಮಾರ್ಗದಿ ನಡೆದರಾಗಲೇ ರಾಜನ ಆಜ್ಞದಲ್ಲಿ. ಮಾಯಟಕ್ಕೂಟವಳಿ ಮಸಿಗಳ ಪಾಯ ಮೊದಲಾಗಿಪ್ಪ ದೋಷವು ಕಾಯಜಾತನ ಉರುಗು ಜನರಲ್ಲಿ ಜನಿಸಿದಾಪುರದಿ. ರಾಜ ಕಾರ್ಯವ ಭರದಿ ಮಾಡುದ ವಾಜಿಮೇಧದ ಶತಕ ಪೂರ್ತಿಸಿ ರಾಜರಾಜರ ತೇಜು ನಿಧಿತ ನೆನೆಸಿ ರಾಜಿಸಿದ. ಮಾಜದಲ್ಲಿ ಹರಿಯ ಪದಯುಗ ಪೂಜೆ ಮಾಡಿದ ಪುಣ್ಯ ಬಲದಿ ವಿರಾಜಮಾನ ಮಹಾನುಭಾವನು ಲೋಕ ಮೂರರಲ್ಲಿ. ಸಾಧು ಜನತತಿ ಪೋಷ ಶುಭತಮವಾದ ನಿಜ ವೇಷ ಸಂತದ ಮೋದಮಯ ಸತ್ಕಾರ್ಯ ನಿಡಿದ ದೋಷ ಗುಣಭೂಷ. ಪಾದ ಭಜಿಸಲು ಇಚ್ಛೆ ಪೂರ್ತಿ ಪನಾದಿ ಕಾಲದಿಂದಲೇ ಜನಕ್ಕೆ ಬೋಧೆ ಸುಖ ಮೊದಲಾದ ವಿಧ ವಿಧ ಪೂರ್ಣ ಫಲ ನೀಡಿದ. ಎಲ್ಲರೂ ನಿನ್ನ ಗೋವಿನ ಸುತನ ಮಾಡಿ ಸರ್ವರಸಗಳ ಮಿತಿ ಇಲ್ಲದೆ ಧರೆಯ ಗೋವಿನ ಮಾಡಿ ಕರೆಸಿದರು. ರತ್ನ ಹೇಮ ಸುಮೌಕ್ತಿಕಾವಳಿ ತತಿಯ ಸಂತಯ ಭೋಗದಿ ವಿತತರಾದರು ನಿನ್ನ ಕರುಣೆಯವೆಂತು ವರ್ಣಿಸಲಿ. ನಿನ್ನ ನಂಬಿದ ಜನಕ್ಕೆ ನ್ಯೂನತಿ ಇನ್ನು ದಾವಿದದಿಂದ ಬಾರದು ಉನ್ನತಾಗದು ನಿಖಿಳ ಭಾಗ್ಯವು
ಮಿತಿಯು ಇಲ್ಲದೆಲೆ ನನ್ನ ನಿನ್ನಯ ಪಾದಯುಗಳವ ಮನ್ನದಲೆ ನಾ ಭಜಿಪೆ ಸರ್ವದ ಎನ್ನ ಪಾಲಿಸು ಎಂದು ಪ್ರಾರ್ಥನೆ ಮಾಡಿ ಬೇಡುವೆನು. ಗೋವು ಪಂಕದಿ ಮಗ್ನವಾಗಿರ ಕಾವನರನನು ಕಾಣದಿ ಪರಿಧಾವಿಷಾಗಲೆ ಬಪ್ಪ ನರನಿಗೆ ಉಸುರಲದನವನು ಭಾವಿ ಸಾಕ್ಷಣ ವಸನ ಕಳೆಯದೆ ತೀವಿಕೊಂಡದರಲ್ಲಿ ಮುಳುಗಿಸ ಗೋವು ಮಾಡುವುದೇನು ದೇವನೇ ನೀನೆ ಪಾಲಕನು. ಸ್ವಾತಿವೃಷ್ಟಿಗೆ ಬಾಯತರ ದೇಹ ಜಾತ ಕಾಶ್ಯೊಳ ಅಗ್ನಿಕಣಜಿ ಮೂತನಾಥನು ಗರಿಯ ಲಾಕ್ಷಣ ಅದರ ತಪ್ಪೇನು. ನೀತ ಗುರುವರ ನೀನೆ ಎನ್ನನು ಪ್ರೀತಿ ಪೂರ್ವಕ ಪಾಲಿಸೆಂದಳೆ ಮಾತು ಲಾಲಿಸದಿರಲು ಎನ್ನಯ ಯತ್ನವೇನಿದಕ್ಕೆ. ಜನನಿ ತನಯಗೆ ವಿಷವ ನೀಡಲು ಜನಕ ತನೆಯರ ಮಾರಿಕೊಳ್ಳಲು ಜನಪವೃತ್ತಿ ಕ್ಷೇತ್ರ ಕಳೆದರೆ ಆರಿಗೂ ಸುರುವುದು. ಶಿರೋಮಣಿ ನೀನೆ ಎನ್ನನು ಮನಕ್ಕೆ ತಾರದೆ ದೂರ ನೋಡು ಇನತೆ ಶ್ರಮವನ್ನು ಕಳೆದ ಪಾಲಿಪರಾರು ಬೇಡನೆಗೆ. ನಿನಗೆ ತಪ್ಪದು ಎನ್ನ ಕಾಯುವುದು ಎನಗೆ ತಪ್ಪದು ನಿನ್ನ ಭಜಿಸದು ಜನ್ಮ ಜನ್ಮಕ್ಕೆ ಸಿದ್ಧವೆಂದಿಗೂ ಪುಸಿಯ ಮಾತಲ್ಲ. ಕನಸಿಲಾದರೂ ಅನ್ಯ ದೇವರ ನೆನೆಸನೆಂದಿಗೂ ನಿನ್ನ ಪದವಿವಲ್ಲದೆ ಪರತೇನಗೆ ಸರ್ವಜ್ಞ. ಭೀತಿಗೊಳಿಸುವ ಭವದ ತಾಪಗೆ ಭೀತನಾದನು ಎನ್ನ ಪಾಲಿಸ ಭೂತನಾಥನು ಭವದಿ ತೊಳಲುವ ಎನ್ನ ಪಾಡೇನು. ಭೂತದಯ ಪರಾಂತ ಕಾರಣ ಭೂತಿ ನೀನೆನಗಿತ್ತು ಭವ ಭಯ ಭೀತಿ ಪರಿಹಾರ ಮಾಡೋ ಗುರು ಜಗನ್ನಾಥ ವಿಠಲನೇ. ರಾಘವೇಂದ್ರರ ವಿಜಯ ಬೇಡುವೆ ರಾಘವೇಂದ್ರರ ಕರುಣ ಬರದಲ್ಲಿ ರಾಘವೇಂದ್ರರ ಬಕುತ ರಾಘವರಿದನು ಕೇಳುವುದು. ನಮಿಪೆ ಗುರು ರಾಯನಂಗ್ರಿಗೆ ಸರ್ವಕಾಲ ಸಾನುರಾಗದಿ ಸರ್ವಕಾಲಕ್ಕೆ ದೀನ ಜನರುದ್ಧಾರಿ ಜನರ ಗಹಾರಿ ಶುಭಕಾರಿ. ನೀನೆ ಎನ್ನುತ್ತಲಿ ದೀನನಾಗಿ ನಾನೇ ನಿನ್ನನ್ನು ಬೇಡಿಕೊಂಬೆನು ನೀನೆ ಪಾಲಿಸು ಪ್ರಭು ಶಾಶ್ವತ ಜನರ ಸುತರುವೆ. ಆ ಯುಗದಿ ಪ್ರಹ್ಲಾದ ನಾಮಕ ರಾಯನಿ ಯುಗದಲ್ಲಿ ವ್ಯಾಸ ರಾಯನಾಗವತರಿಸಿದ ಚಮತಿ ಮತವ ಸ್ಥಾಪಿಸಿದ. ತೋಯ ಜಾಂಬಕಲ ಕುಮಿಪತಿ ನಾರಾಯಣನೆ ತಾ ಸರ್ವರುತ್ತಮ ತೋಯ ಜಾಸನ ದಿವಿದರೆಲ್ಲರೂ ಹರಿಗೆ ಸೇವಕರು. ಇನಿತು ಶಾಸ್ತ್ರದ ಸಾರ ತೆಗೆದು ವಿನಯದಿಂದಲಿ ತನ್ನ ಭಜಿಸುವ ಜನರ ಸಂತದಿಗರು ಮುಕುತಿಯ ಪಥವ ತೋರಿಸಿದ. ಮುನಿಗುಲೋತ್ತಮಯತಿ ಶಿರೋಮಣಿ ಕನಕದಾಸನ ಪ್ರಿಯನ ಸಂಯಮಿ ಕಣಕೆ ರಾಜನು ಯದುವರೇಶನ ಭಜಿಸಿದ ಮೆರೆದ. ಹುಟ್ಟಿದ ಚರ್ಯವರುಹುವೆ ಭೂತಳದೊಳಾಶ್ಚರ್ಯವೆಂದಿಗೂ ಭೂತಭಾವಿ ಪ್ರವರ್ತ ಕಾಲದಲ್ಲಿಲ್ಲ ನರದೊಳಗೆ. ಜಾತನಾದನು ಜನ ವಿಲಕ್ಷಣ ವೀತ ದೋಷ ವಿಶೇಷ ಮಹಿಮನು ಖ್ಯಾತನಾದನು ಜಗದಿ ಸರ್ವದ ಜನನ ಮೊದಲಾಗಿ. ದಕ್ಷಿಣದಿ ಮನ್ನೂರು ಗ್ರಾಮದಿ ದಕ್ಷ ನೆನೆಸಿದ ದೇಶ ಮುಖರಲ್ಲಿ ಲಕ್ಷ್ಮೀ ನಾಯಕ ನೆನೆಸಿ ಲೋಕದಿ ಖ್ಯಾತನಾಗಿಪ್ಪ. ಲಕ್ಷನಾಥನ ಧರದಿ ತಾನು ಲಕ್ಷಕರಿಸಲು ಎನಿಪನಾಥಗೆ ಲಕ್ಷಣಾಂಕಿತರಾದ ಜಯವತಿ ಎಂಬ ಸತಿಯುಂಟು. ಜಲಜ ಜಯಿಸುವ ವದನ ನೈದಿಲಿ ಗೆಲುವ ನಿರ್ಮಲ ನಯನ ಯುಗಳವು ಲಲಿತ ಚಂಪಕ ನಾಸ ದರ್ಪಣ ಕದಪು ಶುಭಕರಣ. ರದನ ಪಂಕ್ತಿಯು ಕಲಿತ ರಕ್ತಾಧರದಿ ಮಿಲುಗುತ ಚಲಿಪ ಮಂದ ಸ್ಮಿತದಿ ಶೋಭಿಪ ಚುಬುಕರಾಜಿಪುದು. ಅಂಬು ಪೋಲುವ ಕಂಠ ದೇಶವು ಕುಂಬಿಶುಂಡ ಸಮಾನ ಬಾಹು ಅಂಬುಜೋಪಮ ಹಸ್ತಯುಗಳವು ಕಾಂಚನಾಭರಣ. ಸುಂದರ ಕುಂಭ ಪೋಲ್ವ ಉದರ ದೇಶವು ರಂಭ ಪರ್ಣ ಸುರೋಮರಾಜಿತ ಮೂರು ಒಳೆಯಪ್ಪೆ. ನಾಭಿಯ ಸುಳಿಯ ಸುರ ನದಿ ಅಂಬು ಸುಳಿಯಂದದಲಿ ನಾರಿನಿ ತಂಬು ಪಲಿನವು ಕದಲಿ ಊರು ಜಾನು ಕನ್ನಡಿಯು. ಶಂಬರಾರಿಯ ತೋಣ ಜಂಗೆಯು ಅಂಬುಜೋಪಮ ಚರಣ ಪುತ್ತಳಿ ಬೊಂಬೆ ಎಂದದಿ ಸಕಲ ಭೂಷಣದಿಂದಲೊಪ್ಪಿದಳು. ಸಿರಿಯ ಭಾಗ್ಯದಿ ಚೆಲ್ವಿನಿಂದ ಸರಿಯ ರೂಪದಿ ರತಿಯ ಕ್ಷಮದಲ್ಲಿ ಧರೆಯೋ ದಯದಲ್ಲಿ ನಿರತ ವರಮನಿ ಸತಿಯೋ ಪೇಳ್ವರ್ಗೆ. ಅಳಿಯದಂತ ನಾರಿ ಶಿರೋಮಣಿ ಪ್ರಿಯ ಸಿರಿಗುಣ ರೂಪದಿಂದಲೇ ಮೆರೆಯುತ್ತಿಪ್ಪಳು ರಾಜತನದಲ್ಲಿ ಕುಮಿತರದಂತೆ. ದೇಶಪತಿಯತಿ ವೃದ್ಧನಾಥಗೆ ಕೂಸು ಇಲ್ಲದೆ ಬಹಳ ಯೋಚಿಸಿ ದೇಶ ತಿರುಗುತ್ತ ಬಂದನ ಬ್ರಹ್ಮಣ್ಯ ಮುನಿರಾಯ. ವಾಸಗೈಸಲು ತನ್ನ ಮನೆಯಲ್ಲಿ ಮಾಸನಾಥರಲ್ಲಿ ಯತಿವರ ಈಶ ಸೇವೆಯ ಮಾಡಿದಾನ ಮುನಿಯ ಬೆಸಗೊಂಡ. ಸುತ ಸಂತಾನವಿಲ್ಲವ ಜನ್ಮ ಸಾರ್ಥಕವಾಗೋ ಬಗೆಯು ಎನಗೆ ತೋರದು ನೀವೇ ಯೋಚಿಸಿ ಸುತನ ನೀಡುವುದು. ಎನಲು ನರವರ ವಚನ ಲಾಲಿಸಿ ಮುನುವರೋತ್ತಮ ನುಡಿದ ನರವರ ನಿನಗೆ ಸತಿಯದಿಯುಂಟು ಕೃಷ್ಣನ ಭಜಿಸಿ ಸತಿ ಸಹಿತ. ಮುನಿವರ ಚಂದದಿಂದಲಿ ಒಂದು ಫಲವ ವಿಮಂತ್ರಿಸಿತ್ತು ಮುಂದಿನ ಈ ದಿನ ಕೊಬ್ಬತನೆಯನು ನಿನಗೆ ಪುಟ್ಟುವನು. ತಂದು ನೀವಾಸುತನ ನಮಗೆ ಹೊಂದಿಸುವುದು ನಿಮಗೆ ಮತ್ತು ಕಂದನಾಗುವ ನಿಜ ವಚನವು ಕೇಳು ನರಪತಿಯ. ಆದವೇಶನ ಭಜನೆಗರ್ಹನು ಆದ ಬಾಲಕ ಗರ್ಭದಿರುವನು ಆಧರಿಸಿ ಪರಿಪಾಲಿಸುವುದು ನಮ್ಮದಾಗಮನ. ಆದ ನಂತರ ನಿನ್ನ ಸದನದಿ ಹಾದಿ ನೋಡುತ್ತ 4 ತಿಂಗಳು ಸಾಧಿಸುವೆ ಎಂದು ಯತಿವರ ನುಡಿದು ತಾ ನಡೆದ. ಆಗಲಾಯತಿನಾಥ ಮುಂದಕ್ಕೆ ಆಗಲಾತನ ಸತಿಯು ಗರ್ಭವ ಜಾಗು ಮಾಡದೆ ಧರಿಸಿ ಮೆರೆದಳು ಆಯತಾಂಬಕೆಯು. ನಾಗರಿ
ಕುಮಾರಿಯರ ಸತಿಯರೆಲ್ಲರೂ ಆಗ ಸಂತಸದಿಂದ ನೆರೆದರು. ಬ್ಯಾಗರಾಜನ ರಾಣಿ ಗರ್ಭಿಣಿಯಾದುದಾಶ್ಚರ್ಯ. ನಡುತ್ತಾ ಬೆಳೆಯ ತ್ರಿವಳಿಯು ಕಣ್ಣುಗಳಿಗೆ ಕಾಣದಾಗಲು ನುಣ್ಣನೆ ಮಗವರಿಯ ಚೂಚುಕವೆರಡು ಕಪ್ಪಾಗೆ. ನಿನ್ನ ಪೆಚ್ಚಲ ಬೆಳೆಯ ಗಮನವು ಸಣ್ಣದಾಗಲು ಬಿಳುಪು ಒಡೆಗೆ ಕಣ್ಣು ಕೊಪ್ಪಿನ ಮಿಂಚು ಬೆಳೆಯಲು ಗರ್ಭಲಾಂಛನವು. ಬಿಳಿಯ ತಾವರೆಯೊಳಗೆ ಇರುತ್ತ ಅಲಿಯ ಸಮುದಾಯವೇನೋ ಆಗಸದೊಳಗೆ ದಿನ ದಿನ ಬೆಳೆಯೋ ಚಂದ್ರನ ಕಳೆಯೋ ಕನಕಾದ್ರಿ. ಕಾಂತಿಯ ಚೆಲ್ವಿನಾನನದೊಳಗೆ ಮಿರುಗುವ ಗುರುಗಳು ಪೊಳೆವ ಗರ್ಭವಿದೇನು ಕುಚಯುಗ ತೊಳಪು ಚೂಚುಕ ಕಪ್ಪಿನಿಂದಲಿ ಪೊಳೆಯುತ್ತಿದ್ದಳು ಗರ್ಭಧಾರಣೆ ಮಾಡಿ ವನಜಾಕ್ಷಿ. ತಳಿರು ಪೋಲುವಾಡಿಗಳಿಂದಲಿ ಚೆಲುವ ಕದಳಿ ಊರು ಯುಗಲಿ ಬಳಕೆ ಬಾಗು ನಡೆಯಲೆನೆಯ ನಡಿಗೆ ಶೋಭಿಪದು. ಚಂದ್ರಮುಖಿಯಳ ಜಠರವೆಂಬ ಚಂದ್ರಕಾಂತದ ಮಣಿಯ ಮಧ್ಯದಿ ಚಂದ್ರನಂದದಿ ಸಕಲ ಲೋಕಕ್ಕೆ ಆನಂದಕರವಾದ ಚಂದ್ರಬಿಂಬವ ಜೈಪ ಶಿಶುತ ನಂದ್ರನಂದದಿ ಗರ್ಭದಿಂದಲೂ ಸಾದ್ರತನ ರುಚಿಯಿಂದಲೊಪ್ಪುದ ಮೆರೆದಳಾಜನ. ಕಾಂಚನಾಂಗಿಯ ಗರ್ಭಧಾರಣ ಲಾಂಛನೀ ಪರಿ ನೋಡಿ ನೃಪರೋಮಾಂಚನಾಂಚಿದ ಹರುಷದಿಂದಲಿ ಭೂಮಿ ದಿವಿಜರಿಗೆ. ವಾಂಚಿತಾರ್ಥವನಿತ್ತು ಮನದಲ್ಲಿ ಚಂಚಲಿಲ್ಲದೆ ನಾರಿಮಣಿಗೆ ಪಂಚಮಾಸಕ್ಕೆ ಕುಸುಮ ಮುಡಿಸಿ ಮಾಡಿದ ಶ್ರೀಮಂತ. ನಾರಿಗಾಗಲು ಬಯಕೆ ಪರಿಪರಿ 6 ತಿಂಗಳು ಹೋಗುತ್ತಿರಲು ದೂರ ದೇಶದಲ್ಲಿಂದಲಾಗಲೇ ಬಂದ ಮುನಿರಾಯ. ಮಾರಿಜಾಕ್ಷಿಯತಿಯ ಪಾದಕ್ಕೆ ಸಾರಿ ನಮನವ ಮಾಡೆ ಗುರುವರ ಧೀರತನಯದ ಬ್ಯಾಗನಿ ಬಡಿ ಎಂದು ಹರಿಸಿದನು. ಬಾಲೆ ಬಸಿರೊಳಗಿಪ್ಪ ಶಿಶುಗುವ ಪಾಲ ಪದ ಈಗ ಭಕ್ತನವನಿಗೆ ಪಾಲಕಾಗಿಯ ಹರಿಯ ಮಜ್ಜನ ಮಾಡಿ ನಿತ್ಯದಲ್ಲಿ. ಪಾಲಿನಿಂದಲಿ ಗರ್ಭದಲೆತ ಬಾಲಗಿ ಪರಿಜ್ಞಾನವಿತ್ತೋ ಪಾಲಿಸಿ ಬ್ರಹ್ಮಣ್ಯ ತೀರ್ಥರು ನಿಂತರಾಗಲ್ಲೇ. ಬರಲ ಪ್ರಸವ ಕಾಲಿ ಪಳೆವ ಮಿಸುಣಿಯ ಪಾತ್ರೆಯೊಳಗೆ ತಳುಪು ಸುಂದರ ಬೊಂಬೆಯಂದದಿ ಶಿಶುವು ಕಣ್ಗೊಪ್ಪೆ. ಕಳೆಗಳಿಂದಲಿ ನವದಿ ದಿನ ದಿನ ಬೆಳವ ಚಂದ್ರನು ಎನಿಪ ಬಾಲಕ ಬೆಳಗು ತೋರಿದ ಸೂತಿಕಾ ಗೃಹದೊಳಗೆ ತಾಜನಿಸಿ. ಆಪ್ತನು ತಾನೇ ಇಳಿದಿ ಕುಂಭಿಣಿಯಲಿ ಬಂದನೇನೋ ತುಂಬಿಸೂಸುವ ತೇಜದಿಂದಲಿ ಬಾಲ ಶೋಭಿಸಿದ. ಸಂಭ್ರಮಾಯಿತು ಮುನಿಗೆ ಹರಿ ಪ್ರತಿಬಿಂಬನಾಗಿಯ ಬಾಲ ರೂಪವ ನಮ್ಮ ಕದ್ವಯದಿಂದ ನೋಡಿ ಹರ್ಷ ಪುಲಕಾಂಕ. ಆಗಯತಿವರ ಬಂದು ಶಿಶುವಿನ ಬೇಗತಾ ಸ್ವೀಕರಿಸಿ ನಡೆದನು ಸಾಗರೋದ್ಭವ ಸುದೆಯ ಕಲುಷವ ಗರುಡನು ಇದಂತೆ. ಜಾಗು ಮಾಡದೆ ಮುನಿಪತಾನನು ರಾಗದಿಂದಲಿ ಶಿಶುವನಿ ಪರಿ ತೂಗಿಲಾಲಿಸಿ ಪಾಲು ಬೆಣ್ಣೆಯ ತಾನೆ ನೀಡುತ್ತಲೇ. ತರದಲ್ಲಿ ಬಾಲ ಕಳೆಗಳ ಹೊಂದಿ ದಿನ ದಿನ ವೃದ್ಧಿಯ ಇದಿದ ಕಂದರಂದದಿ ಹಠಗಳಿಲ್ಲವ ಮೂರ್ಖತನವಿಲ್ಲ. ಮಂದಮತಿ ತಾನಲ್ಲ ಬುಧಬರ ವೃಂದ ವಂದಿತ ಪಾದ ಪಂಕಜದಿಂದ ಶೋಭಿತನಾಗಿ ಮಠದಲ್ಲಿ ಪೊಂದಿರುತ್ತಿಪ್ಪ. ಹೊಳೆದ ಪಲ್ಗಳು ಬಾಯಲೊಪ್ಪಿರೆ ತಳುಪು ನಗೆ ಮುಖ ಸೊಬಗು ಸೂಸುವ ಹೊಳೆವ ಕಂಗಳು ನುಣುಪು ಮಣೆ ಮುಂಗುರುಳು ತಾ ಹೊಳೆಯೇ. ಸುಳಿಯಲಾಭಿಯೋದರ ಒಳಿತ್ರೆ ಶಂಕರಿ ತೋಳು ಯುಗಳವು ಜೋರಿದಂಬೆ ಗಾಲು ನಡೆಗೆ ಸೊಗಸು ಶೋಭಿಪದು. ಧೂಳಿ ಸೋಕಲು ಸುಂದರ ಅಂಗವು ನೀಲ ಮೇಘದ ತೆರನ ತೋರ್ಪುದು ನೀಳ ಮಾರ್ಗದಿ ನಲಿದು ನಡೆವನು ಬೀಳು ತೇಳು ತಲಿ. ತಿಳಿಯದತಿ ಸಂತೋಷವಾರಿದಿಯೊಳಗೆ ಸಂತತ ಮುನಿಪ ಮುಳುಗಿದ ಬಾಲನ ಲೀಲೆ ಸುಖಮಾಲೆ. ಲೀಲೆಯ ನೋಡಿ ಹಿಗ್ಗುವ ಲಾಲನೆಯುತ ಮಾಡಿ ಪಾಡುವ ಲೋಲ ಕುಂತಲ ಮುಖವ ಚುಂಬಿಪ ಗೋಪಿಯಂದದಲ್ಲಿ. ಬಾಲಸಾಗರ ಶಯನ ಪದಯುಗ ಲೋಲ ಬಾಲಕಯನಿಗೆ ಬೇಡಲೇದೆನ್ನ ಪುಣ್ಯದ ಫಲವೇ ಫಲಿಸುವುದು. ಆಡುತಿಹ ನೆಳೆ ಮಕ್ಕಳೊಡನೆ ಮಾಡುತಿಹ ತಾನೊಮ್ಮೆ ಲೀಲೆಯ ನೋಡುತಿಹ ಆಶ್ಚರ್ಯಗೊಳ್ಳುತ್ತಲಿ ಬಾಲರಾಟವನು. ಕೂಡೆ ಮನೆ ಮನೆ ತಿರುಗುತ್ತಿಪ್ಪನು ರೂಢಿ ಜನರನ್ನು ಮೋಹಗೊಳಿಸುವ ಗಾಡಿಗಾರನು ಕೃಷ್ಣ ದರದಲ್ಲಿ ಲೀಲೆ ಮಾಡಿದನು. ಪಾಡುವಂ ಜನರನ್ನು ಪರಿಪರಿ ನೋಡುವಂ ಥರ ಥರದಿ ಹಾಸ್ಯವ ಮಾಡುವಂ ತಾನರ್ತಿಸುದಲ ಅವರೊಡನೆ ಇರುತ್ತಿಪ್ಪ. ಕ್ರೀಡಿಸುತ್ತಲ ಪುರದ ಬಾಲರ ಕೂಡಿ ಪರಿ ಬೀದಿಯೊಳುತ್ತ ಮೂಢ ಬಾಲರ ತೆರೆದಿ ತೋರಿದ ಗೂಢ ಬಾಲಕನು. ನಾರದ ಮುನಿಯ ವಚನವ ಚಿಂತಿಸಿ ಪರಿ ತನ್ನ ಮನದಲ್ಲಿ ಕಂತು ಜನಕನ ಸರ್ವಕಾಲದಿ ನೋಡಿ ನಲಿತಿಪ್ಪ. ಅಂತರಂಗದಿ ಶ್ರೀಯ ರಮಣನ ಇಂತು ಭಜನೆಯ ಗೈದ ಬಾಲಕ ಅಂದು ತಿಳಿಸದೆ ತಾನೇ ಪ್ರಾಕೃತರಂತೆ ಇರುತ್ತಿಪ್ಪ. ಗಾಯಿತು ಪಂಚವತ್ಸರ ನೀತವೇ ಸರಿಧೂಳಿ ಅಕ್ಷರ ಪ್ರೀತಿಯಿಂದಲಿ ಬರಲು ತೋರಲು ಬಾಲ ತಾನುಡಿದ. ತಾತ ಎನ್ನಯ ಮಾತು ಕೇಳಲು ದಾತನಾಟಕ್ಕೆ ಮುಖ್ಯ ಗುರು ಜಗನ್ನಾಥ ವಿಠಲಂತಾನೆ ಪೂರ್ಣನು ಸರ್ವರೋತ್ತಮನು. ರಾಘವೇಂದ್ರರ ವಿಜಯ ಪೇಳುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕುತರಾದವರಿದನು ಕೇಳುವುದು. ಪರಮ ಕರುಣಾಕರನು ಲೋಕಕ್ಕೆ ಚರಣ ಸೇವಕರಾದ ಜನರಿಗೆ ಸುರರ ತರುವರದಂತೆ ಕಾಮಿತ ನಿರುತ ಕೊಡುತ್ತಿಪ್ಪ. ಶರಣು ಪೊಕ್ಕೆನ ದುಃಖಮಯ ಭವ ಹರಣ ದಾಟಿಸು ಶೀಘ್ರ ನಿನ್ನಯ ಚರಣಯುಗದಲ್ಲಿ ಅನ್ನ ನಿಟ್ಟು ಸಲಹ ಗುರುವರನೇ. ಬಾಲನ ವಾಕ್ಯ ಲಾಲಿಸಿ ಮುನಿ ಕುಲೋತ್ತಮನಾದ ಯತಿವರ ಮತಿಮತಾಂಬರನಾದ ಬಾಲನ ನೋಡಿ ಸಂತಸದಿ
ಮನದಿ ಯೋಚಿಸಿ ಸಪ್ತವತ್ಸರ ತನಯಗಾಗಲು ಮುಂಜೆ ಮಾಡಿಸಿ ವಿನಯದಿಂದ ಶ್ರಮವ ಕೊಟ್ಟು ವ್ಯಾಸ ಮುನಿಯೆಂದ. ಬ್ರಹ್ಮಣ್ಯಯತಿವರ ಪಂದಿತ ಶ್ರೀಪಾದರಾಯರ ಮುಂದೆ ಬಾಲನು ನಿಮ್ಮ ಸನ್ನಿಧಿಯಲ್ಲಿ ಇರಲೆಂದ. ಮಧ್ವಮದ ಉದ್ಧರಿಸಲು ಸುಖ ಬಂದ ಬಾಲನ ತತ್ವ ತಿಳಿದು ಚಂದದಿಂದಲಿ ತಾವಿದ್ಯ ಬೇಡಿದ ವೇದಮತಿಯತಿಯೇ. 37 ಗ್ರಂಥದ ಜಾಲ ಟೀಕಾ ಟಿಪ್ಪಣಿ ಸಹ ಪೇಳಿತ ಶ್ರೀಪಾದರಾಜರು ಧನ್ಯರೆನಿಸಿದರು. ಶೀಲಗುರು ಬ್ರಹ್ಮಣ್ಯ ತೀರ್ಥರು ಕಾಲದಲ್ಲಿ ವೈಕುಂಠ ಲೋಕವ ಶೀಲಮನದಲ್ಲಿ ಹರಿಯ ಸ್ಮರಿಸುತ್ತ ತಾವೇ ಬಂದಿದರು. ಅಂದು ಗುರುಗಳು ಚಂದದಿಂದಲಿ ಬಂದು ಬೃಂದಾವನದಿ ಪೂಜಿಸಿ ಬಂದು ಪೂಸುರ ತತಿಗೆ ಭೋಜನ ಕನಕ ದಕ್ಷಿಣೆಯ ಚಂದದಿಂದಲೇ ಇತ್ತು ದಿನ ದಿನ ಇಂದಿರೇಶನ ಭಜಿಸಲಿ ತಾನಂದು ಗುರುಗಳ ಪ್ರೀತಿ ಪಡಿಸಿದ ವ್ಯಾಸ ಮುನಿರಾಯ. ಬಾಗಿಲ ಮಠದ ಮಧ್ಯದಿ ಒಳ್ಳೆ ಮುತ್ತಿನ ಚಿತ್ರದಾಸನದಲ್ಲಿ ತಾ ಕುಳಿತಿದ್ದ ಶಿಷ್ಯರ ರತಿಗೆ ನಿತ್ಯದಲ್ಲಿ ಶುಲ್ಲಮಾಯಿಗಳ ಮತ ವಿಚಾರವ ಸುಳ್ಳು ಮಾಡಿದ ಮಧ್ವಶಾಸ್ತ್ರಗಳೆಲ್ಲ ಬೋಧಿಸಿ ಹರಿಯ ಸರ್ವೋತ್ತಮನು ನಿಜವೆಂದ. ಏಕನಾರಾಯಣ ನಿಲಯದಲನೇಕ ಜೀವರ ತನ್ನ ಜಠರದಿ ಏಕ ಭಾಗದಲ್ಲಿಟ್ಟು ಲಕ್ಷ್ಮಿ ಅಭುಜಗಳ ಅಂತರದಿ ಶ್ರೀಕರನು ತಾ ಶೂನ್ಯ ನಾಮದಿ ಏಕರೂಪದಿ ಪಂದಿಗೊಳಿಸುತ್ತ ಶ್ರೀಕರಾತ್ಮಕ ವಟದ ಪತ್ರದಿ ಯೋಗ ನಿದ್ರೆಯನು ಮಾಡುತ್ತಿರಲ ಕಾಲ ಕಾಮ್ರಣಿ ಪಾಡಿ ಜಯ ಜಯವೆಂದು ಸ್ತವನವ ಮಾಡಿ ಬೋಧಿಸಿ ಸೃಷ್ಟಿ ಕಾಲವು ಪ್ರಾಪ್ತವಾಗಿಹುದು. ನೋಡಿ ಜೀವರ ಉದರದಿವರು ಮಾಡಿ ಭಾಗವ ಮೂರು ಮುಷ್ಟಿಯ ಒಡೆಯ ತಾನೇ ಸೃಷ್ಟಿ ಮಾಡಿದ ಸೃಜ ಜೀವರನು. ಆದಿನಾರಾಯಣನೆ ಮೂಲನು ವೇದಗಮ್ಯಾನಂದ ನಾಮಕ ಆದನಾಥನ ಅಂಶಿರೂಪನು ವಿಶ್ವತೋಮುಖನು. ಪಾದಹಸ್ತಾದ್ಯವಯವಂಗಳು ವೇದ ರಾಶಿಗೆ ನಿಲುಕಲಾರು ವೇದ ಮಾನಿಯು ಲಕ್ಷ್ಮಿ ತಿಳಿಯಲು ತಿಳಿಯುವ ಸರ್ವಜ್ಞ. ವಿಶ್ವತೋಮುಖ ಚಕ್ಷು ಕಣ್ಣನು ವಿಶ್ವತೋಧರ ನಾಭಿಕುಕ್ಷನು ವಿಶ್ವತೋ ಕಡಿ ಊರು ಜಾನು ಜಂಗೈಗ ಹುಲ್ಮ ವಿಶ್ವತೋಮಯ ಪಾದವಾರಿಜ ವಿಶ್ವತಾಂಗುಲಿ ರಾಜನಕಗಳು ವಿಶ್ವಕಾಯನು ವಿಶ್ವದೊಳಗೆ ವಿಶ್ವ ವಿಶ್ವೇಶ. ಪಾಣಿಯು ಜವನ ಪಿಡಿವನು ಲುಪಿದ ಶ್ರುತಿ ಕಣ್ ಕೇಳಿ ನೋಡುವನು ಅಪರ ಮಹಿಮನ ಸಿರಿಯಾರಿಯಳು ನರರ ಪಾಡೇನು. ಜಪಿಸಿ ಕಾಣುವೆನೆಂದು ಲಕ್ಷ್ಮಿಯು ಅಪರಿಮಿತ ರೂಪ ಧರಿಸಿ ತಪಿಸಿ ಗುಣಗಳ ರಾಶಿಯಳು ತಾನೊಂದು ತಿಳಿಲಿಲ್ಲ. ಅಂದು ಪೋಗಿಹ ಲಕ್ಷ್ಮಿ ರೂಪಗಳಿಂದಿಗೂ ಬರಲಿಲ್ಲ ಕಾರಣ ಚಂದದಿಂದಲಿ ವೇದ ಪೇಳುವುದನಂತ ಮಹಿಮೆಂದು. ಒಂದೇ ರೂಪದಿ ಹಲವು ರೂಪಗಳು ಒಂದೇ ಗುಣಗಳ ಅನಂತ ಗುಣಗಳು ಎಂದಿಗಾದರೂ ಒಂದೇ ಇಪ್ಪವನಂತ ಕಾಲದಲ್ಲಿ ನೆನಪವು ಗುಣಗಣಗಳು ಪೂರ್ಣವೆನಿಪವು ಅವಯವಗಳು ಪೂರ್ಣವೆನಿಪವು ರೂಪ ಕರ್ಮಗಳಾವ ಕಾಲದಲ್ಲಿ ಪೂರ್ಣ ನಗುಮುಖ ಕಂಡರುದೇನು ಪೂರ್ಣ ಜಾನು ಪೂರ್ಣ ಕಟಿಕಟಿ ನಾಭಿ ಊರು ಜಾನು ಜಂಗೆಗಳು ಪಶುಪಾದ ಪದುಮವು ಪೂರ್ಣವಾದಂಗುಲಿಯ ಸಂಘವು ಪೂರ್ಣ ನಖಧ್ವಜ ವಜ್ರ ಚಕ್ರ ಸುಶಂಕ ರೇಖೆಗಳು ಪೂರ್ಣವಾದುವು ಅಂಶರೂಪವು ಪೂರ್ಣವಾದುದು ಅಂಶರೂಪವು ಪೂರ್ಣವಾಗಿ ಅವೆಲ್ಲ ಜೀವರ ಬಿಂಬ ರೂಪಗಳು. ಸ್ತ್ರೀಯಳು ಎಂಬ ಭೇದದಿ 2 ಲೋಪಗಳಿಂಟು ಈಚೆಗೆ ಪುರುಷ ನಾಮಕ ನಂದಮಯ ಬಲಭಾಗ ತಾನೆನಿಪ ಹರಿಸುವನು ವಿಜ್ಞಾನಮಯ ತಾನರಸಿಯನಿಸಿದ ವಾಮ ಭಾಗದಿ ಇರುವ ಕಾರಣ ಸ್ವರಮಣನು ತಾನಾಗಿ ಇರುತ್ತಿಪ್ಪ. ನಾರಾಯಣನು ಪುರುಷ ರೂಪದಿ ನಾರಾಯಣಿಯು ಸ್ತ್ರೀಯ ರೂಪದಿ ಬೇರೆ ಎಲ್ಲವೂ ತಾನೇ ಈ ವಿಧ 2 ರೂಪದಲ್ಲಿ ತೋರುತಿಪ್ಪನು ಸ್ತ್ರೀಯ ರೂಪವ ಚಾರುತರ ಶ್ರೀವತ್ಸನಾಮ ಸೇರಿ ಇಪ್ಪದು ಪುರುಷ ರೂಪವು ಮೋಕ್ಷ ಮಂದಿರದೆ ದೇವಿಗೆ ಬಿಂಬ ನೆನಪುದು ಸಕಲ ಸ್ತ್ರೀಯರ ಗಣದಲ್ಲಿಪ್ಪದು ವ್ಯಕ್ತವಾಗಿಹುದಾದಿ ಕಾಲದಿ ಮುಕುತಿ ಸೇರಿದರು ವಿಕಲವಾಗದು ಎಂದಿಗಾದರೂ ನಿಖಿಲ ಜಗದಲ್ಲಿ ವ್ಯಾಪಿಸಿರ್ಪದು ಲಕ್ಷ್ಮಿ ರಮಣಿಯ ಲಕ್ಷ್ಯವಿಲ್ಲದೆ ಸೃಜಿಪತಾನೆಲ್ಲ ಜೀವರ ಹೃದಯದಲ್ಲಿ ತಾ ಪುರುಷ ರೂಪದಿ ಬಿಂಬ ನೆನೆಸುವ ಇರುವ ಸರ್ವದ ಪ್ರಳಯದಲ್ಲಿ ಸಹ ಬಿಡನು ತ್ರಿವಿಧರನು ಕರೆಸುತ್ತಿಪ್ಪನು ಜೀವನಾಮದಿ ಬೆರೆತು ಕರ್ಮವ ಮಾಡಿ ಮಾಡಿಸಿ ನಿರತ ಜೀವರ ಕರ್ಮ ರಾಶಿಗೆ ಗುರಿಯ ಮಾಡುವನು. ನಾರಾಯಣನು ತಾಬಲು ಲೀಲೆ ಮಾಡುವ ನೆಮ್ಮದಿ ತಾನೇ ವಿಶಾಲ ಗುಣಗಣ ಸಾಂಶ ಜ್ಞಾನ ಆನಂದ ಶುಭಕಾಯ ರೂಪ ಧರಿಸಿ ವಟದಲ್ಲಿ ಆಲಯದಿ ಭೂಮಿ ದುರ್ಗರ ಲೋಲನಾದ ಪದನಾಮರವೆ ಕೃತದಾನಾದ ವಿಧದವತಾರಗಳಿಗೆ ನಿಧಾನ ಬೀಜವು ಎನಸದಿಪ್ಪದು ಮೀನ ಕೂರ್ಮ ವರಾಹ ಮೊದಲು ಸಂಶ ಕಳೆ ರೂಪ ತಾನೇ ಸಕಲಕ್ಕೆ ಮೂಲ ಕಾರಣ ತಾನೇ ತನ್ನೆಯ ರೂಪ ಸಮುದಯ ತಾನೇ ತನ್ನಲ್ಲಿ ಇರುವ ಪ್ರಳಯದಲ್ಲಿ ಏಕನೆನ್ಸುವನು. ನಾಮರೂಪ ಅನಂತ ಇಪ್ಪುದು ವಾಮನಾದಿ ಅನಂತ ಕೃಷ್ಣರು ಸೀಮೆ ಇಲ್ಲದೆ ರೂಪ ಸಂತದಿ ಬೇರೆ ತೋರುವುದು ಹೇಮ ನಿರ್ಮಿತ ಮೂರ್ತಿ ಕೊಪ್ಪುವ ಚಾಮಿಕರಮಯ ಚಾರುಭೂಷಣ ಸೋಮ ನೋಡುವ ಜನರ ಸಂಘಕ್ಕೆ ಬೇರೆ ತೋರ್ಪಂತೆ ಸಂಶ್ಲೇಷ ಐಕ್ಯ ವಂಶ ಸಮಯವು 5 ತೋರ್ಪುದು ಸಂಶಯೇನಿದರಲ್ಲಿ ತೆನೆಯಳು ಕಾಳ್ಗಳಿದ್ದಂತೆ ವಂಶರಾಗದೆ ಸುಮತಗಳನ್ನು ಪ್ರಶಂಸ ಮಾಡ್ಪದು ಶಾಸ್ತ್ರದಲ್ಲಿ ನೀ ಸಂಶಯಾತ್ಮಕರಾಗಿ ದೃಢ ಮಾಡಿ ನೋಡುವುದು. ಹರಿ ಪ್ರತಿಬಿಂಬ ಜೀವರು ಬಿಂಬನೇತಾ ಮೂಲ ಕಾರಣ ಎಂಬು ಎನಿಪ ಸ್ವರೂಪ ದೇಹೋಪಾದಿ ಎನಿಸುವುದು ಎಂಬ ವಾಕ್ಯದ ಭಾವ ತಿಳಿಯದೆ ಶಂಬರಾದರು ದಿವಿಜ ಕೆಲವರು ಅರ್ಥ
ಇರುವುದು ಪರಮ ಗೋಪಿತವು. ಸತ್ಯವಾಗಿ ಆತ್ಮರೂಪವೇ ನಿತ್ಯವಾದ ಉಪಾಧಿಯನಿಪು ವ್ಯತ್ಯಯವು ಏನಿಲ್ಲ ನೋಡಲು ಗೊತ್ತು ತಿಳಿಯದಲೇ. ವ್ಯತ್ಯಯಾರ್ಥವ ಮಾಡಿ ಕೆಡಿಸದೆ ಸತ್ಯವಾದುದು ತಿಳಿಯಲ ಹರಿವೃತ್ಯರಾಗಿಣಿಯಾಗಿ ಪರಮೈದು ಮೋದಿಪರು. ಅಂತರಾತ್ಮನು ಸಕಲ ಜೀವರ ಅಂತರಂಗ ಸ್ವರೂಪ ದೇಹದಿ ನಿಂತು ತಾ ಸರ್ವಾಂಗ ವ್ಯಾಪಕನಾಗಿ ಇರುತ್ತಿಪ್ಪ. ಸಂತದಲ್ಲಿ ಆನಂದ ರೂಪ ಅನಂತ ಜೀವ ಸ್ವರೂಪ ವೈರದಿ ನಿಂತು ಸದ್ವಿಜ್ಞಾನ ರೂಪದಿ ಆತ್ಮ ಎನಿಸಿಪ್ಪ. ಅನಂತ ರೂಪದಿ ಪ್ರೀತಿಪೂರ್ವಕ ದಾಸ ಜನರಿಗೆ ನೀತ ಫಲಗಳ ಸರ್ವ ವ್ಯಾಪಕ ತಾನೇ ಕೊಡುತ್ತಿಹನು. ಜಾತ ಸೂರ್ಯಾನಂತ ನಿಬರಿಜ ಜ್ಯೋತಿಮಯ ಸತ್ತೇಜೋ ಮೂರ್ತಿ ದಾತ ಗುರು ಜಗನ್ನಾಥ ವಿಠಲ ತಾನೇ ಪರಿಪೂರ್ಣ. ರಾಘವೇಂದ್ರರ ವಿಜಯ ಬೇಡುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕುತರಾದವರಿದನು ಕೇಳುವುದು. ವೇದ ಪಂಚಗ ತಾರತಮ್ಯವನಾದಿ ಕಾಲದಿ ಸಿದ್ಧನೆನ್ನುವ ಮೂರ್ತ ಇತರ ಶಾಸ್ತ್ರ ಮರ್ಮವ ಪೇಳ್ದ ಬುಧ ಜನಕ್ಕೆ. ವೇದ ಜೀವನಿ ಎಂಬ ಗ್ರಂಥವ ಸಾದರದಿ ತಾರಸಿಸಿ ಲೋಕದಿ ವಾದದಲ್ಲಿ ಪ್ರತಿವಾದಿ ಸಂಗವ ಜಯಿಸಿ ರಾಜಿಸಿದ. ತಂಡವ ರಚನೆ ಮಾಡಿ ವಿತರ್ಕವಾದಿಯ ಮುರಿದು ಪರಗತಿ ಕರ್ಕಶಾಗಿಯ ನ್ಯಾಯ ಎಂಬ ಅಮೃತವ ನಿರ್ಮಿಸಿದ. ಶಂಕರಾಕ್ಷಗೆ ಗಾನ ಚಂದ್ರಿಕೆ ಅರ್ಕನಂದರಿ ತಿಮಿರಹರ ದೇವರ್ಕರಲ್ಲದೆ ಕೃತಿಗೆ ಯೋಗ್ಯರು ನರರು ಆಗುವರೆ. ಸಮತೀಕೃತ ಶಾಸ್ತ್ರ ಭಾವವ ವಿಷದ ಮಾಡುವ ಟಿಪ್ಪಣಿಗಳ ಮಸದಾಸಿತರ ಮಾಡಿ ಪರಮತ ನಾಶ ಗೈಯುತಲಿ. ಅಸಮ ಮಹಿಮೆ ತೋರಿತಾಯಿ ವಸುದಿ ಮಂಡಲ ಮಧ್ಯ ಪೂರ್ಣಿಮ ಶಶಿಯತರದಲ್ಲಿ ಪೂರ್ಣ ಕಳೆಯುತನಾಗಿ ಶೋಭಿಸಿದ. ಸಾರದಿ ಪೇಳ್ದ ಸುಮಹ ಮಂತ್ರ ಸಂಗಮ ಶಿಷ್ಯ ಜನಕ್ಕೆ ಮಂತ್ರ ಮರ್ಮವ ತಿಳಿಸಿ ಸಿದ್ಧಿಯ ಮಾಡಿ ತೋರಿಸುತ್ತ. ಅಂತವಿಲ್ಲದ ವಿಶ್ವಕೋಶದ ತಂತ್ರ ಮಾಡುವ ಸರ್ವಲೋಕ ಸ್ವತಂತ್ರ ಹರಿಪಾದ ಪಂಕಜ ಭಜನೆ ಪರನಾದ. ಸುಳಾದಿಗಳಿಂದ ಹರಿಗುಣ ಮುದದಿ ಪೇಳುತ್ತ ಮುದ್ರಿಕಿಲ್ಲದೆ ಹೃದಯದಲ್ಲಿ ತಾ ಚಿಂತಗೈದಿರಲಾಗ ಮುನಿರಾಯ. ಬದುಕಿ ಬೇಡಿದ ಕೃಷ್ಣ ಸ್ವಪ್ನದಿ ಬಯಲು ಯಾವುದು ನಿನಗೆ ಇಲ್ಲವೋ ಗೆಲುವರ ಶ್ರೀ ಕೃಷ್ಣ ನಾಮವೇ ನಿನಗೆ ಮುದ್ರಿಕೆಯೋ. ಒಂದು ದಿನದಲ್ಲಿ ವಿಪ್ರನೋರ್ವನು ಬಂದು ವ್ಯಾಸರ ಪಾದ ಕಮಲಕ್ಕೆ ವಂದಿಸಿ ಕೈ ಮುಗಿದು ಬೇಡಿದ ಎನಗೆ ಉಪದೇಶ. ಇಂದು ಮಾಡಿರಿ ಎನಗೆ ಪರಗತಿ ಬಂದು ಮಾರ್ಗವ ತೋರಿಸಲಹಿ ಮಂದಮತಿ ನಾನಯ್ಯ ಗುರುವರ ಕರುಣ ಸಾಗರನೇ. ತಳದಲ್ಲಿ ತನ್ನ ಮಹಿಮೆಯ ಕಾಣಗೊಳಿಸುವನೆಂದು ಚಾರೆಗೆ ಕೋಣನೆಂಬುವ ನಾಮ ಮಂತ್ರವ ಪೇಳಿ ಕಳುಹಿದನು. ಮಾಣದಲ್ಲಿ ನಿತ್ಯ ಜಲಧರ ಕೋಣ ಕೋಣವು ಎಂದು ಜಪಿಸಿದ ವಾಣಿ ಸಿದ್ಧಿಯ ಐದು ಕಾಲನ ಕೋಣ ಕಂಗೊಳಿಸಿ. ಕೆತ್ತಲು ಮೊತ್ತವೋ ಬಲವಂತರಾಂಜನ ರಾಶಿಯೋ ನಗ ಕುತ್ತಮೋತ್ತಮ ನೀಲ ಪರ್ವತವೇನೋ ಪೇಳ್ವರ್ಗೆ. ನಿತ್ಯ ಚೋಚದ ತೆರೆದಿ ಕಾಲನ ಮತ್ತವಾಗಿ ಆ ಕೋಣ ಶೀಘ್ರದಿ ಅತ್ತಲಿಂದಲೇ ಬಂದು ದೂತರ ಮುಂದೆ ಕಂಡರೆ. ಅಂಡಧರನ ಕೋಣ ಕಂಡಲಿ ಕಂಡು ಪಾರ್ವನು ಮನದಿ ಭೀತಿಯ ಗೊಂಡು ಗಡಗಡ ನಡುಗುತ್ತೀ ಪರಿಶ್ರಮವನೈದಿದನು. ಚಂಡಕೋಪವ ತಾಳಿ ಮಹಿಷವು ಪುಂಡ ಎನ್ನನು ಕರೆದ ಕಾರಣ ಖಂಡಿತೀಗಲೇ ಪೇಳು ನಿಜಲಾಯದ ವಚನ ಲಾಲಿಸಿ ತ್ಯಜಿಸಿ ತಪವನು ತ್ವರದಿ ಬಂದು ನಿಜ ಗುರುತ್ತಮರಾದ ವ್ಯಾಸರ ನಮಿಸಿ ನುಡಿದ. ವಿಜನ ಪೇಳಲು ಮಹಿಷಪತಿಗೆ ದ್ವಿಜವರ ನೂಡ ಪಾದ ಪಂಕಜ ಭಜನೆಗನುಕೂಲವಾದ ಕಾರ್ಯವ ಮಾಡು ನೀ ಎಂದು. ಕೆರೆಯ ಒಳಗಿಹುದೊಂದು ಉರುಷಲೆ ನರರಿಗಸದಳವೆನಸುತ್ತಿರ್ಪದು ಕರೆದು ಕೋಣಕ್ಕೆ ಪೇಳಿ ಶಿಲೆಯನ್ನು ತೆಗೆಸು ತ್ವರದಿಂದ. ಗುರುಗಳಾಡಿದ ವಚನ ಶಿರದಲ್ಲಿ ಧರಿಸಿ ದ್ವಿಜತಾ ಒಂದು ಕೋಣಕ್ಕೆ ಅರಿಕೆ ಮಾಡಿದ ಗುರುಗಳೋಕ್ತಿಯ ನೀನೆ ಮಾಡೆಂದ. ದ್ವಿಜವರ ವಚನವ ಕೇಳಿದ ಕ್ಷಣ ಶಿಲೆಯು ತಾನು ಸೀಳಿ ಬಿಸಿಡಿದು ಸುಲಭದಿಂದಲೇ ಏನು ಅಚ್ಚರವು. ಏಳು ದ್ವಿಜರ ಮತ್ತೆ ಕಾರ್ಯವ ಪೇಳು ಮಾಡುವೆ ನೀನೆ ಕರೆಯಲು ವ್ಯಾಳದಲ್ಲಿ ನಾ ಬಂದು ಮಾಡುವೆನೆಂದು ತಾನುಡಿದು. ಯಮರಾಯ ಕೋಣವು ಬಡವ ದ್ವಿಜನಿಗೆ ಮುನಿಯು ಒಲಿದು ಮಡದಿ ಮಕ್ಕಳ ವೃತ್ತಿ ಕ್ಷೇತ್ರವು ಕನಕ ಮನಿಧನವು. ದೃಢ ಸುಭಕುತಿ ಜ್ಞಾನವಿತ್ತು ಪೊಡವಿತಳದಲ್ಲಿ ಪೊರೆದು ಹರಿಪದ ಯುಗದಲ್ಲಿ ಮನಮನಿತ್ತು ಗತಿಯ ಪಾಲಿಸಿದ. ಏನು ಮಹಿಮೆಯು ವ್ಯಾಸರಾಯರ ಏನು ಪುಣ್ಯದ ಪ್ರಭವ ಲೋಕದಿ ಏನು ಪೂಜ್ಯನು ಆವ ದೇವ ಸ್ವಭಾವ ಸಂಭವನು. ಏನು ಪೂರ್ವದ ತಪದ ಫಲವೋ ಏನು ಹರಿಪದ ಪೂಜ ಫಲವೋ ಏನು ದೈವವೋ ಜನಕ್ಕೆ ಅಖಿಲಾರ್ಥ. ಇಂದ್ರತಾನ ಐಶ್ವರ್ಯದಿಂದ್ರಲಿ ಚಂದ್ರತಾ ಕಳೆ ಪೂರ್ತಿಯಿಂದ ದಿನೇಂದ್ರತಾ ನಿರ್ದೋಷತನದಲ್ಲಿ ಮೆರವ ನೀತರದಿ. ಮಂದ್ರಗಿರಿಧರ ಹರಿಯ ಕರ್ಣವು ಸಾಂದ್ರವಾದುದರಿಂದ ತಾನೇ ಯತೀಂದ್ರ ಮಹಿಮೆಗಾದವಾಗಿಯೋ ಎಂದು ಜಮವಳೆ. ವ್ಯಾಸ ಸಾಗರವೆಂಬ ವಿಮಲ ಜಲಾಶಯವತ ಮಾಡಿ ದಿನ ದಿನ ಕೀಶನಾಸನ ಸೇವೆ ಮಾಡುದ ದೇಶದಲ್ಲಿ ಮೆರವ. ಶೇಷಗಿರಿಯನ್ನು ಸಾರ್ದು ವೆಂಕಟ ಈಶ ಮೂರ್ತಿಯ ಪೂಜಿಸಿ ಆಶೆ ಇಲ್ಲದ ಗೈದು ದ್ವಾದಶ ವರ್ಷ ಬಿಡದಂತೆ. ಗಿರಿಯನ್ನು ಧರಣಿ ತಳದಲ್ಲಿ ಮಲವು ಮೂತ್ರವು ಮಾಡಿ ಮತ್ತು ಜಲದಿ ಸ್ನಾನವು ಗೈದು ಪಾಠವ ಪೇಳಿ ಹರಿಪೂಜಾ. ಸಂಘ ಮಧ್ಯದಲ್ಲಿ ಬೆಳಗು ತಿಪ್ಪನು ವ್ಯಾಸ ಮುನಿಯು ಕಳೆಗಳಿಂದಲಿ ಪೂರ್ಣ ಚಂದಿರನ ಬದಿ ತೋರ್ಪಂತೆ.
ತಿರುಪತೀಶನ ಕರುಣ ಪಡದಿ ಧರೆಯ ಮಂಡಲ ಸುತ್ತುತ್ತಾಗಲೆ ಧರಿಸಿ ಮೆರವ ಕೃಷ್ಣರಾಯನ ಸಲಹಿ ಮುದವಿತ್ತ ಧರೆಗೆ ದಕ್ಷಿಣ ಕಾಶಿ ಎನಿಸುವ ಪರಮ ಪಾವನ ಪಂಪ ಕ್ಷೇತ್ರಕ್ಕೆ ಸುರವರೇಶನ ಮೆರವ ಚಕ್ರ ಸುತೀರ್ಥ ತೀರದಿ ಇರುವ ರಘುಕುಲ ರಾಮದೇವನು ಪರಮ ಸುಂದರ ಸೂರ್ಯ ಮಂಡಲವರ್ತಿ ಎನಿಸಿಪ್ಪ ತರುಣ ನಾರಾಯಣನು ಮೂರ್ತಿ ಗಿರಿಯೊಳಪ್ಪನು ರಂಗನಾಥನು ವರದೇವನು ಪೂರ್ವ ಭಾಗದಿ ಹರಿಯು ಇಲ್ಲದ ಸ್ಥಳದಲ್ಲಿರುತ್ತೀಯ ಹರಿಯ ಪೂಜೆಗೆ ಅರ್ಹನಲ್ಲವ ಹರಿಯ ಸ್ಥಾಪನ ಮುಖ್ಯ ಮಾಡ್ಪುದು ಎನ್ನುತ್ತ ಯತಿನಾಥ ಹಿರಿಯ ಮಧ್ಯದಿ ಮರುತ ರೂಪವನಿರಿಸಿ ಪೂಜೆಯ ಮಾಡಿ ಪರಿಪರಿ ಸುರಸ ಪಕ್ವ ಸುಭಕ್ಷ ಭೋಜನ ಕನಕ ದಕ್ಷಿಣವ ಸುರಗಣಗಿತ್ತು ಗುರುವರ ಸ್ಮರಣೆ ಮಾಡುತ್ತ ನಿದ್ರೆ ಮಾಡಲು ಮರುತ ಮರುದಿನ ನೋಡೆ ಕಪಿವರ ಮೂರ್ತಿ ಕಾಣದಲೇ ವರದಿ ಅಚ್ಚರಿಗೊಂಡು ಸಂಯಮಿ ವರನು ಮನದಲ್ಲಿ ಯೋಚಿಸಿ ಪರಿವರಳಿ ಪ್ರಾಣ ಸ್ಥಾಪಿಸಿದರ ಯಂತ್ರ ಬಂಧಿಸಿದ ಷಡ್ಗದ ಮಧ್ಯ ಮುಖ್ಯ ಪ್ರಾಣದೇವನ ನಿಲ್ಲಿಸಿ ವಲಯದಿ ಮಾಡದಲೆ ಕಪಿ ಕಟಕ ಬಂಧಿಸಿ ಬೀಜ ವರುಣಗಳ ಜಾಣತನದಲ್ಲಿ ಬರೆದು ಪ್ರಾಣದಲ್ಲಿ ನಿಲ್ಲಿಸಿ ಪೂಜಿಸಿ ಶೋಣಕಲದಲ್ಲಿ ಕರೆದ ಯಂತ್ರೋದ್ಧಾರ ನಾಮದಲ್ಲಿ ಚಕ್ರ ಸುತೀರ್ಥ ಸ್ಥಾನವ ಇನನ ಉದಯದಿ ಮಾಡ್ಯಾನಿಗ ಮನದ ಬಿಮ್ಮನ ಪೂಜಗೋಸಗ ಪಿರಿಯ ಗುಂಡೇರಿ ಪ್ರಣವ ಪೂರ್ವಕ ಆಸನೋಪರಿ ಮನಸ್ಸು ಪೂರ್ವಕ ಕುಳಿತು ಹರಿಪದ ವರಜ ಭಜಿಸಿದ ದಿನದಿ ಸಾಧನ ಗನವು ಮಾಡಿದನು ಈ ತೆರದಿ ಸಿರಿ ವ್ಯಾಸ ಮುನಿಯು ವಾತದೇವನ ಭಜಿಸುತ್ತರಲ ಭೂತಕಾಲದಲ್ಲಿಂದ ಚಕ್ರ ಸುತೀರ್ಥದೊಳಗಿಪ್ಪ ಈತ ಸಿರಿ ಗುರು ಮಧ್ವರಾಯನ ಈತ ಮೇಲೆ ತಂದು ಪೂಜಿಸಿದಾತ ಗುರು ಜಗನ್ನಾಥ ವಿಠಲನ ಪ್ರೀತಿಗೊಳಗಾದ ರಾಘವೇಂದ್ರರ ವಿಜಯ ಪೇಳುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಬಕುತರಾದವರಿದನು ಕೇಳುವುದು ಜನದ ದಿಗಮರ ಪಾದ ಪನತಿ ಭಜನ ಸುರಧೇನು ಕಾಮಿತ ಸತತ ನೀಡುತ್ತ ಧರಣಿ ಸುರವರ ನಿಕರ ಪರಿಪಾಲ ಕಾಣೆನ ವೃತ್ತಿಗಳ ರಸನೆ ನತಿಪತವ ಪದ ಕಮಲ ಯುಗಕ್ಕೆ ತುತಿಪೆಯನ್ನನ ಪರೆಯ ಗುರುವರ ಪತಿತ ಪಾವನನೇ ಆವ ಪಂಪ ಕ್ಷೇತ್ರದಲ್ಲಿ ಹರಿ ಸೇವಕಾಗ್ರಣಿ ವ್ಯಾಸ ಮುನಿಯು ಕಾವನಯ್ಯನ ಸತತ ಭಜಿಸುತ್ತ ವಾಸ ಮಾಡಿರಲು ದೇವವರ್ಯ ಒಂದು ರೂಪದಿ ತಾವೇ ಭೂತಳದಲ್ಲಿ ಜನಿಸಿದ ನಾರದರೆತ ಶ್ರೀ ಪುರಂದರ ಸೂರಿತನೇನ ಕನಕದ ಜಂಭಾರಿಯೇ ವೈಕುಂಠದಾಸರು ವ್ಯಾಸ ಪ್ರಹ್ಲಾದ ಎರಡಿ ಜನರು ಸರ್ವದ ಮಾರನಯ್ಯನ ಪ್ರೇಮ ಪಾತ್ರ ಸೇರಿ ಪಂಪನಾಥ ಕಿನ್ನದ ದಾಸರಾಯರ ಮಠದ ಮಧ್ಯದಿ ವಾಸ ಮಾಡಲು ಸಕಲ ದ್ವಿಜರು ದಾಸರಾಗಿಯ ಸರ್ವರಿಂದಲೇ ಸಭೆಯು ಶೋಭಿಸಿತು ವಾಸವನ ಶುಭ ಸಭೆಯು ಕಮಲಾಸನನ ಸಿರಿ ವೈಜಯ ಭಾಷಿಸುವರಿಗೆ ತೋರದಂದರಿ ಶಪಿಯುತ್ತಾನೊಪ್ಪೆ ಕ್ಷೇತ್ರವು ದಾಸವರಿಯರ ಗುಂಪಿನಿಂದ ಸಮೇತನಾಗಿ ಶಂಫಲಾಪುರದಂತೆ ತೋರ್ಪುದು ಸುಜನ ಮಂಡಲಕ್ಕೆ ತುಂಗಾ ನದಿಯವನತ ಸೊಂಪಿನಿಂದಲಿ ಸರ್ವಜನ ಇಂಪು ಕಾಣಿಸಿ ಸರ್ವ ಸಂಪದದಿಂದ ಶೋಭಿಪುದು ದಿನದಲ್ಲಿ ವ್ಯಾಸ ಮುನಿಯು ಪುರಂದರಾರ್ಯರು ಒಂದುಗೂಡಿ ಬಂದು ಸೇರ್ದರು ಸುಖವನುಣಲು ವಿಜಯ ವಿಠಲನ್ನ ಮಂದಿರಕ್ಕೆ ಬಲಸಾರು ಇರುತ್ತಿ ಅದೊಂದು ಸುಂದರ ಪುರಿನ ಮಧ್ಯದಿ ಅಂದು ಹರಿಯ ಪರೋಕ್ಷವಾರಿಯೊಳಗೆ ಮುಳುಗಿದರು ಅಂದನಲ್ಲಿಗೆ ಕುರುಬನೊಬ್ಬನು ತಂದು ಕುರಿಗಳ ಬಿಟ್ಟು ದೂರದಿ ನಿಂದು ನೋಡಿದ ಇವರ ಚರಿಯವ ಕನಕ ನಿಲ್ಲದಲೆ ಮಂದಹಾಸವು ಕೆಲವು ಕಾಲದಿ ಮಂದರಾಗರು ಕೆಲವು ಕಾಲದಿ ಪೊಂದಿ ಇಬ್ಬರು ಅಪ್ಪಿಕೊಂಡು ಮುದದಿರೋದಿಪರು ಬಿದ್ದು ಪುಲಿನದಿ ಹೊರಳಿ ಹೊರಳರು ಎದ್ದು ಕುಣಿ ಕುಣಿ ದಾಡಿ ಚೀರರು ಮುದ್ದು ಕೃಷ್ಣನ ತೋರಿ ತೋರುತ್ತ ತಾವು ಪಾಡುವರು ಸಾಧನ ಕನಕ ಸಮಯಕ್ಕೆ ಇದ್ದರಲ್ಲಿ ಲಾಭವಾಗುವುದು ಇದ್ದ ಸ್ಥಾನಕ್ಕೆ ಹೋಗಿ ಆತನ ಕರೆವರಾರಿಲ್ಲ ಸುದ್ದಿ ಕೇಳುತ್ತ ನಿಂತ ಕುರುಬನು ಎದ್ದು ಕನಕನ ಕರೆದು ತೋರುವೆ ಇದ್ದ ಸ್ಥಳವನ್ನು ಪೇಳಿರೆಂದ ಮುನಿಗೆ ಬೆಸಗೊಂಡ ಎದ್ದು ನಡೆದ ನದಿಯ ತೀರದಲ್ಲಿ ಇದ್ದ ಕನಕನ ಬೇಗ ಕರೆದು ತಂದು ತೋರುತ್ತ ವ್ಯಾಸ ಮುನಿಗೆ ಬಿದ್ದು ಬೇಡಿದನು ದಾರಿ ಮಧ್ಯದಿ ತನಗೆ ಕನಕನು ತೋರಿ ಪೇಳಿದ ತೆರದಿ ಕುರುಬನು ಸಾರಗರೆದು ಬೇಡಿಕೊಂಡನು ಲಾಭ ಕೊಡಿರೆಂದು ನೀರ ಮುನಿವರ ದಾಸವರೇ ವಿಚಾರ ಮಾಡಿರಿ ಏನು ನೀಡಿ ತೋರವಲ್ಲದ ಪರಿಯ ನೀವೇ ಪಳಿರಿ ನಮಗೆಂದ ಕನಕ ಪೇಳಿದ ಕೊಟ್ಟ ವಚನವು ಮನದಿ ಯೋಚಿಸಿ ಕೊಡುವುದವಗೆ ಅನುಜನಾಥನು ನಿಮಗೆ ತಿಳಿಯುವುದು ಚಿಂತೆಯಾಕದಕ್ಕೆ ಎನಲು ಮುನಿವರ ಮನದಿ ತಿಳಿದು ಜನಿತವಾದ ಆನಂದ ಲಾಭವ ಮನಸ್ಸು ಪೂರ್ವಕವಿತ್ತು ಕರುಣವ ಮಾಡಿತಾ ಪರೆದ ಜ್ಞಾನಿಗಳು ತಾವಂಗೀಕರಿಸಲು ಹೀನ ಕೆಲಸಗಳಾದ ಕಾಲಕ್ಕೂ ಏನು ಶ್ರಮವದರಿಂದ ಬಂದರು ಬಿಡದೆ ಪಾಲಿಪರು ಸಾನುರಾಗದಿ ಸಕಲ ಜನರ ವಿಮಾನ ಪೂರ್ವಕ ಬರದು ಭಕ್ತಿ ಜ್ಞಾನವಿತ್ತು ಹರಿಯ ಲೋಕದಿ ಸುಖವ ಬಡಿಸುವರು ತೀರ್ಥ ಸ್ನಾನವ ಮಾಡಿ ತಾವ ತೀರ್ಥ ಶುದ್ಧಿಯ ಮಾಡೋರಲ್ಲದೆ ತೀರ್ಥ ಸ್ನಾನಗಳಿಂದ ಅವರಿಗೆ ಏನು ಫಲವಿಲ್ಲ ಸಾರಥಿ ಪಾದ ಮನದಲ್ಲಿ ಸ್ವಾರ್ಥವಿಲ್ಲದೆ ಭಜನೆಗೈದು ಪ್ರಾರ್ಥರಾಗಿರಿ ಜಗದಿ ಜರಿಪರು ಸತತ
ಸತತ ನಿರ್ಭಯತೆ ದರ್ಶನದಿಂದ ಪಾತಕ ಸದದು ಭಾಷಣದಿಂದ ಮುಕುತಿಯ ಪದದ ದಾರಿಯ ತೋರಿಕೊಡುವನು ಸದನದೊಳಗಿರಲು ಒದಗಿಸುವರು ಭಾಗ್ಯ ಜನರಿಗೆ ಮದವು ಏರಿದ ಗಜದ ತೆರದಲ್ಲಿ ಪದ್ಮನಾಭನ ದಾಸವರಿಗೆ ಸಾಧ್ಯವೇನಹುದು ಯತಿಕುಲೋತ್ತಮ ವ್ಯಾಸರಾಯರ ಮಿತಿಯು ಇಲ್ಲದೆ ಮಹಿಮೆ ಇಂಡಲಿ ಪತಿತ ಪಾಮರರೆಲ್ಲ ಉದ್ಗತರಾದುದೇನರಿದು ಜ್ಞಾನದ ವಿಭವದಿಂದಲೇ ಪ್ರತಿಯೂ ಇಲ್ಲದೆ ತಾನು ರಾಜಿಪ ಸೂರ್ಯನಂದದಲ್ಲಿ ಮೋದ ತೀರ್ಥರ ಶಾಸ್ತ್ರ ಜಲದಿಗೆ ಮೋದದಾಯಕ ಸೋಮನೋ ಪದ ವಾರಿ ವಾರಿಜ ಹಂಸ ಚಂದಿರ ಸಮದ ಸತ್ಕುಮುದ ನಿಜ ಸುಜನ ಕೈರವ ಬೋಧಕರತ ಚಂದ್ರಮಂಡಲ ಪಾದ ಸೇವಕರೆನಿಪ ಚಕೋರ ಚಂದ್ರವನು ಹರಿಯ ರೂಪ ಸಮಾಧಿ ಯೋಗದಿ ನಿರುತ ಕಾಣುತ್ತಲಿಪ್ಪ ಗುರುವರ ಹೊರಗೆ ಕಾಣುವನೆಂಬ ಕಾರಣ ಕನಕಗಿನಿತಿಂದ ಚರಣ ತೆರದಲ್ಲಿ ನಿನ್ನ ಸಂಗಡ ತಿರುಗುತ್ತಿಪ್ಪನು ಸರ್ವಕಾಲದಿ ಸಿರಿಯರಮಣನ ಎನಗೆ ತೋರಿಸು ಮರೆಯಬೇಡೆಂದ ಮೊರೆವರ ವಚನ ಮನಸ್ಸಿಗೆ ತಂದು ಕನಕನು ಹರಿಗೆ ಪೇಳಿದ ಒಂದು ಕಾಲದಿ ಮುನಿಗೆ ದರ್ಶನ ನೀಡು ಜಗದೀಶ ಇಂದಿರಾಪತಿ ಕೇಳಿ ವಚನವ ಮಂದಾಸವ ಮಾಡಿ ನುಡಿದನು ಬಂದ ಶ್ವಾನ ರೂಪದಿಂದಲಿ ಮುನಿಗೆ ತೋರುವೆನು ದೇವತಾರ್ಚನೆ ಮಾಡಿ ಗುರುವರ ಸಾವಧಾನದಿ ಭಕ್ಷ ಭೋಜ್ಯವ ಕಾವನಯ್ಯಗೆ ನೀಡು ಕಾಲದಿ ಶ್ವಾನ ಬರಲಾಗ ಗೋವಿದಾಗ್ರಣ ವ್ಯಾಸ ಮುನಿಯೋ ಭಾವಿಸಾಗಲೇ ಹರಿಯ ಮಹಿಮೆಯ ದೇವದೇವನ ಈ ವಿಧಾನದಿ ತೋರ್ದ ತನಗೆಂದ ದೃಷ್ಟಿಯಿಂದಲಿ ಕಂಡು ಮುನಿವರ ತಟ್ಟನೆದು ಕುಲ ತಿಲಕ ಕೃಷ್ಣನ ಬಿಟ್ಟು ತಾ ಜಡಮೂರ್ತಿ ಪೂಜೆಯ ಶುನಕದರ್ಚನೆಯ ಮುಟ್ಟಿ ಭಜಿಸಿದ ಭಕ್ತಿಯಿಂದಲೇ ಕೊಟ್ಟು ತಾನೇ ವೇದ್ಯತರದಲ್ಲಿ ತಟ್ಟಿ ಮಂಗಳಾರತಿ ಮಾಡಿ ಶಿರದಿ ನಮಿಸುವೆನು ದ್ವಿಜವರರಿದನ್ನು ನೋಡಿ ಎಲ್ಲ ಇಲ್ಲದ ಚರಿಯ ಯತಿವರರಲ್ಲಿ ನಡೆಯಿತು ಇನ್ನು ಮುಂದೆ ಮಡಿಯು ಮೈಲಿಗೆಯು ಇಲ್ಲಲಾಯಿತು ನಾಯಿ ಪೂಜೆಯು ಎಲ್ಲ ಜನರಿಗೆ ಮತವು ಎನಿಪುದು ಕುಲ್ಲ ಕನಕನ ಮಾತಿಗೆ ಯತಿ ಮರುಳಗೊಂಡಿಹನು ಈ ತರದಿ ತಾವೆಲ್ಲ ಬದರು ಮಾತನಾಡಿದರೆಂಬ ವಾರ್ತೆಯ ದೂತ ಪರಿಮುಖದಿಂದ ಕೇಳಿ ವ್ಯಾಸ ಮುನಿರಾಯ ನೀಲವಾದ ಪರೋಕ್ಷದಿಂದಲೇ ಜ್ಞಾನದಿ ಹರಿಯ ರೂಪವ ಸೋತು ಮಾತಿಜರೊಳಗೆ ಓರ್ವಗೆ ತೋರಿ ಮೋದಿಸಿದ ಜನರಿಗೆ ಸಮ್ಮತಾಯಿತು ಗುರು ಅರಣ್ಯನ ಮಹಿಮೆ ಪಗೊಳದ ಊರ್ವಿತಳದಲ್ಲಿ ಖ್ಯಾತಿ ಮಾಡಿದರು ಸರ್ವ ಸಜ್ಜನರು ಶರ್ವನಾಲಯದಲ್ಲಿ ಸೂರ್ಯನ ಪರ್ವಕಾಲದಲ್ಲಿ ವಿಪ್ರಪುತ್ರನು ಧರಿಸಲ್ಪವು ಕಚ್ಚಲಾಕ್ಷಣ ನೈದಿದ ವಿಪ್ರಪುತ್ರನ ಮೃತ್ಯುತಾ ಪರಿಹರಿಸಿ ಶೀಘ್ರದಿ ಬಿದೆಗೆ ನೀಡಿದ ಸರ್ವ ಜನರು ನೋಡುತ್ತಿರಲಾಗ ಮಹಿಮೆ ತುದಿಸಿ ಪೊಗಳುದ ಪಾದ ಕಮಲಕ್ಕೆ ನಮನ ಮಾಡಿದರು ವಿದ್ಯಾರಣ್ಯನ ವಾದದಲ್ಲಿ ತಾ ಗೆದ್ದ ಶ್ರೀ ಜಯತೀರ್ಥ ವಿರಚಿತ ಶುದ್ಧ ಶ್ರೀಮನ್ಯಾಯ ಸತ್ಸುದ ನಾಮ ಸತ್ಕೃತಿಗೆ ಎದ್ದು ತೋರುವ ಚಂದ್ರಿಕಾಭಿದ ಮುದ್ದು ಟಿಪ್ಪಣಿ ಸಹಿತ ಪಾಠವ ಮಧ್ವರಾಯರ ಬಳಿಯ ಸ್ಥಳದಲ್ಲಿ ಪಂಪಾ ಕ್ಷೇತ್ರದಲ್ಲಿ ತಾ ನಿತ್ಯ ನಿತ್ಯದಿ ಹರಿಯ ಭಜಿತದ ಸತ್ಯ ಸಂಕಲ್ಪಾನುಸಾರದಿ ಕೃತ್ಯತಾ ಮಾಡಿ ಉತ್ತಮೋತ್ತಮ ವೆರಿಪಸಾನವು ಹತ್ತಲಿಯ ಎತ್ತಿ ನೋಡಲು ತುಂಗ ನದಿಯ ಉಡರ ಮಧ್ಯದಲ್ಲಿ ಚಂದ ಇಪ್ಪುದು ನೋಡಿ ಮನೋರ ಬಂದು ತುಂಗಾ ನದಿಯ ಜಲದಲ್ಲಿ ಮಿಂದು ಪುಂಡ್ರವ ಧರಿಸಿ ಜಪದ ನೇಮ ಕರ್ಮಗಳ ಒಂದು ಬಿಡದೆ ಮಾಡಿರುದೇ ಇಂದಿರೇಶನ ಪೂಜೆಗೈದು ಪಂದಿಶಾತನ ವೈಕುಂಠ ಇಂದಿಗಿರುತಿಹ ವಲ್ಲಿ ಶುಭನವ ಚಂದ ಬೃಂದಾವನಗಳೊಳಗೆ ಸುಂದರಾತ್ಮಕ ವಾದ ಬೃಂದಾವನದಿ ಮುನಿರಾಯ ಇಪ್ಪನು ಸತತ ತನ್ನನು ವಂದಿಸಿ ಪರಿಪರಿಪದರಿಗೆ ಕುಂದದಲ್ಲಿ ಸರ್ವಾರ್ಥ ಕೊಡುತ್ತಲೇ ಇಪ್ಪ ನಮ್ಮ ವ್ಯಾಸರಾಯರ ಮಹಿಮೆ ದಿನ ದಿನ ಬ್ಯಾಸರಿಲ್ಲದೆ ಪಟಿಪ ಜನರಿಗೆ ಕ್ಲೇಶ ದೇಹಾಯಾಸ ಘನತರ ದೋಷ ಸಮನಿಸವು ವಾಸುದೇವನ ಕರುಣವನಲ್ಲಿ ಗೀಶ ಗುರು ಜಗನ್ನಾಥ ವಿಠಲ ಪ್ರೀತನಾಗುವನು ರಾಘವೇಂದ್ರರ ವಿಜಯ ಬೇಡುವೆ ರಾಘವೇಂದ್ರರ ಕರುಣಬಲದಲ್ಲಿ ರಾಘವೇಂದ್ರರ ಭಕುತರಾದವರಿದನು ಕೇಳುವುದು ಜಯ ಜಯತು ಗುರುರಾಯ ಶುಭಕರ ಜಯ ಜಯತು ಕವಿಗೇಯ ಸುಂದರ ಜಯ ಜಯತು ಘನಭೂತ ಗುಣಗಣ ಪೂರ್ಣ ಗಂಭೀರ ಜಯ ಜಯತು ಭಕ್ತಾಲಿ ಪಾಲಕ ಜಯ ಜಯತು ಭಕ್ತೇಶದಾಯಕ ಜಯ ಜಯತು ಗುರು ರಾಘವೇಂದ್ರನ ಪಾಯಿ ಮಾಂ ಸತತ ಆದಿಯಲ್ಲಿ ಪ್ರಹ್ಲಾದ ನಾಮಕ ಆದ ತ್ರೇತಾ ಯುಗದಿ ಲಕ್ಷ್ಮಣ ಆದ ದ್ವಾಪರ ಯುಗದಿ ಬಲವಾಕ್ಲೀಕ ನಾಮದಲ್ಲಿ ಯಾದವೇಶನ ಭಜಿಸಿ ಕಲಿಯುಗ ಪಾದದೊಳುತ್ತಾ ಎರಡು ಜನ್ಮ ಸಾದರಿದಿತ ಧರಿಸಿ ಮೆರೆದನು ದೇವಗುರುರಾಯ ಸುಂದರ ಕಾಯ ಸುಗುಣೋದಾರ ಶುಭತಮ ಸ್ವೀಯ ಮಹಿಮಾ ಪಾರನುತ ಖ್ಯಾತ ನಿರ್ಜಿತ ದೋಷ ಹರಿತೋಷ ದಾರುಣೀಸುರ ಕುಮದ ಚಂದಿರ ಘೋರ ಪಾತಕ ತಿಮಿರ ದಿನಕರ ಧೀರ ಮಧ್ವ ಮತಾಬ್ಜ ಭಾಸ್ಕರ ನೆನೆಸಿರಾಜಿಪನು ಸೂರ್ಯಜನ ಹೃದಯಾಬ್ಜ ಮಂದಿರ ಹೀರಹಾರ ವಿಭೂಷಿತಾಂಗನು ಚಾರು ರತ್ನ ಕಿರೀಟ ಕುಂಡಲ ರತ್ನ ಮಾಲೆಗಳ ಮಾರಿಜಾಕ್ಷಿ ಮಣಿಯ ತುಳಸಿ ಸಾರಮಾಲೆಯ ಧರಿಸಿ ತೋರುತಿಪ್ಪನು ಬಾಲ ಸೂರ್ಯನ ತೆರೆದಿ ಲೋಕದಲ್ಲಿ ಆರು ತರ ಕೌಪೀನ ಪಾದುಕ ಧಾರಿ ದಂಡಕ ಮಂಡಲಾಚಿತ ಸಾರ ದ್ವಾದಶ ಪುಂಡ್ರ ಮುದ್ರೆಗಳಿಂದ ಚಿಹ್ನಿತನು
ಸಾರಿದವರ ಗತರಿದು ಮುಖ್ಯ ಫಲ ಲೋಕದಿ ದಾರುಣಿತಲದಲ್ಲಿ ಪರಿಮೆರೆದ ಗುರುರಾಯ ಪೀತಾಂಬರ ರಾಘವೇಂದ್ರನು ಮಿತಿ ಇಲ್ಲದೆ ಮಹಿಮೆ ಜನರಿಗೆ ಸತತ ತೋರುತ ಪರಿಯುತ್ತಿರುವನು ಸಕಲ ಸಜ್ಜನರ ಸಲ್ಲಿಸುತ್ತಾದಿ ಸುಭಾಗ್ಯ ಸಂಪದ ಮತಿಯು ಜ್ಞಾನ ಸುಭಕ್ತಿ ದಿನ ದಿನ ಮಿತವಾಗಿ ತಕಿಲ ಜನರನ್ನು ಪ್ರೀತಿಗೊಳಿಸುತ್ತಲೇ ನದಿಯಂದದಲ್ಲಿ ಪಾಪವ ತರಿವ ನಕ್ರನ ತೆರದಿ ಕತ್ತಲೆ ಶರದಿ ತನೆಯನ ತೆರದಿ ತಾಪವ ಕಳೆದು ಸುಖವೀವ ಕಾಣೆನು ಇವರ ಚರ್ಯಕ್ಕೆ ಹರಿಯುತ್ತಾನೆ ಸಿರಿಯ ಸಹಿತಲಿ ಇರುವಲಾನಂದ ಮುನಿವರ ಸಕಲ ಸುರ ಸಹಿತ ಮೊದಲಾದ ಮಿತ ಗುಣಗಣ ವನದಿ ಎನಿಸುದ ಅವನಿ ತಳದಲ್ಲಿ ಅನುಪಮೋಪಮ ತಾನೆ ತನ್ನನ್ನು ನಂಬಿ ಭಜಕರಿಗೆ ಕನಸಿಲಾದರೂ ಶ್ರಮವ ತೋರದೆ ಮನಕ ಬಯಕೆ ಸಲ್ಲಿಸಿ ಕಾಯುವ ತನ್ನ ಸುಚಾಯದೆ ತೆರೆದಿ ತಿರುಗುವ ತನ್ನ ಜನರೊಡನೆ ಏನು ಕರುಣೆಯೋ ಏನು ಧಾತನ ಏನು ಮಹಿಮೆಯೋ ಏನು ಶಕುತಿಯೋ ಏನು ಇವರಲ್ಲಿ ಹರಿಯ ಕರ್ಣವೋ ಏನು ತಪಬಲವೋ ಏನು ಕೀರ್ತಿಯೋ ಜಗತಿ ಮೆರೆವದು ಏನು ಪುಣ್ಯದ ಫಲವೋ ಇವರನ್ನು ಏನು ವರ್ಣಿಪೆ ಇವರ ಚರ್ಯವು ನಾವ ಬಲ್ಲವನು ಹರಣಿ ತಳದಲ್ಲಿ ಮೆರೆವ ಗುರುವರ ಚರಿಯ ತಿಳಿಯಲು ಸೊರರೆ ಯೋಗ್ಯರು ಹರಿಯರೆಂದಿಗೂ ನರರು ದುರುಳರು ಪರಮ ಮೋಹಿತರು ಮರಳುಮಯ ಭವದಾಶಪಾಶದ ಉರುಳು ಕಣ್ಣಿಗೆ ಶಿಲ್ಕಿ ಹಗಲು ಇರುಳು ಎನದನು ಏಕವಾಗಿ ತೊಳಲಿ ಬಳಲುವರು ವಾರಿದಿ ಶರಣ ಪಾಲಕ ತರುಣ ದಿನಕರ ನೆನಪ ಗುರುವರ ಚರಣ ಸೇವಕ ಜನರ ಪಾಲಿಪ ಜನನಿ ತೆರದಂತೆ ಸುರರ ತರುವರದಂತೆ ಸಂತದ ಪರದು ತನ್ನೆಯ ಭಕ್ತ ಜನರನ್ನು ಧರಣಿ ಮಂಡಲದೊಳಗೆ ರಾಜಿಪನತಿ ಭಜನ ಘೋಷ ಏನು ಚೋದ್ಯವೋ ಕಲಿಯುಗದಲ್ಲಿ ಏನು ಈತನ ಪುಣ್ಯ ಬಲವೋ ಏನು ಈತನ ವಶದಿ ಶ್ರೀಹರಿ ತಾನೇ ನಿಂತಿಹನು ಏನು ಕರುಣಾನಿಧಿಯೋ ಈತನು ಏನು ಭಕ್ತರಿಗವಯದಾಯಕ ಏನು ಈತನ ಮಹಿಮೆ ಲೋಕ ಗಮ್ಯವೆನಿಸಿದೆ ವಿಧಿಯು ಬರದಿಹ ಲಿಪಿಯ ಕಾರ್ಯವ ಬದಲು ಮಾಡುವ ಶಕುತಿ ನಿನಗೆ ಪದ್ಮನಾಭನು ದಯದಿ ತಾನೇ ಇಟ್ಟ ಕಾರಣದಿ ಸದಯ ನಿನ್ನಯ ಪಾದ ಪದ್ಮವ ಹೃದಯ ಮಧ್ಯದಲ್ಲಿ ಭಜಿಪ ಶಕುತಿಯ ಒದಗಿಸುವುದು ಎಂದು ನಿನ್ನನ್ನು ನಂಬಿ ಬೇಡುವೆನು. ಆಗದ ಕಾರ್ಯಗಳೇ ಘಟನೆ ಮಾಡುವ ವಿಷಯದಲ್ಲಿ ನೀ ದಿಟಿಯ ನೆನತಲಿ ಬೇಡಿಕೊಂಬೆನು ಕರುಣ ವಾರಿದಿಯೇ ಶತದು ನಿನ್ನನ್ನು ಭಜಿಸದಿಪ್ಪರ ಕೋಟಿಗೆ ಘಟನೆ ಮಾಡುವುದೇನು ಅಚ್ಚರವು ನಿನ್ನ ಕರುಣಗೆ ಎಣೆಯ ಗಾಣನು ನಿನ್ನ ಶಕುತಿಗೆ ನಮನ ಮಾಡುವೆ ನಿನ್ನ ಕರುಣ ಕಟಾಕ್ಷದಿಂದಲಿ ನೋಡು ಗುರುರಾಯ ನಿನ್ನ ಪದಯುಗದಲ್ಲಿ ಸರ್ವದ ಎನ್ನ ಮನವನ್ನು ನಿಲ್ಲಿಸಿ ಪಾಲಿಸು ನಿನ್ನ ಜನರನ್ನು ನಾನು ಎನ್ನೆಯ ಜನಕ ನೀನಲ್ಲೇ ಮಾಡಿದ ನಿನ್ನ ಮಹಿಮೆಗಳೊಂದು ತಿಳಿಯದು ಪೇಳು ಶಕುತಿ ಎಂದಿಗಾದರೂ ಪುಟ್ಟಲಾರದು ಮನುಜರಾಧಮಗೆ ಇಂದು ಮಹಿಮವ ತೋರಿ ಭಕ್ತರ ವೃಂದ ಮೋದಲಿ ಪಾಡಿ ಕುಣಿವುದು ಆನಂದ ಸಾಗರ ಮಗ್ನವಾದ ನೋಡಿ ಸುಖಿಸುವೆನು ವ್ಯಾಸ ಮುನಿ ಗುರುವರ್ಯ ಎನ್ನಯ ಕ್ಲೇಶನಾಶನ ಮಾಡಿ ಕರುಣದಿ ವಾಸುದೇವನ ಹೃದಯ ಸದನದಿ ತೋರಿ ಪೊರೆಯಂದೆ ವಾಸವಾರದಲ್ಲಿ ತವ ಪದ ಆಸೆಯಿಂದಲಿ ಸೇವೆ ಮಾಡ್ಬರು ದಾಸರೆನಿಸಿ ಗುರುರಾಯ ಸಾರವ ತಿಳಿಸು ಭವದಿ ವಿರಕ್ತ ಮತಿಯನ್ನು ಇತ್ತು ತತ್ವದ ಸಕ್ತ ಚಿತ್ತನ ಮಾಡಿ ಭಗವದ್ ಭಕ್ತನೆಂದೆನಿಸು ಕತ್ತಲೆಯ ಪರಿಹರಿಸಿದ ದಿನ ಉತ್ತಮೋತ್ತಮ ಜ್ಞಾನ ಭಕ್ತಿಯ ನಿತ್ತು ಪರೆಯನ್ನ ಜನ ಮಂದಾರ ಕಾಮದ ಕ್ಷಣ ಕ್ಷಣಕ್ಕೆ ನಿನ್ನ ಗುಣಗಳ ಗಣನೆ ಪೂರ್ವಕ ಮನದಿ ಸಂತದ ಭಜನೆ ಗೈವಂತೆ ಮಣಿಸು ಮನವನ್ನು ನಿನ್ನ ಪದದಲ್ಲಿ ಗುಣಿಸಿ ನಿನ್ನಯ ರೂಪ ನೋಡಿ ದಣಿಸು ನಿನ್ನವರೊಳಗೆ ಸಂತದ ಎಣಿಸು ಕರುಣಾಳು ನಿನ್ನ ಕಥೆಗಳ ಶ್ರವಣ ಮಾಡಿಸೋ ನಿನ್ನ ಗುಣ ಕೀರ್ತನೆಯ ಮಾಡಿಸೋ ನಿನ್ನ ಸ್ಮರಣೆಯ ನೀಡು ಸಂತದ ನಿನ್ನ ಪದ ಸೇವಾ ನಿನ್ನ ಅರ್ಚನೆ ಗೈಸೋ ಗುರುವರ ನಿನ್ನ ವಂದನೆ ಗೈಸೋ ದಾಸ್ಯವ ನಿನ್ನ ಗೆಳೆತನ ನೀಡೋ ಎತ್ತಿವರ ಎನ್ನರ್ಪಿಸುವೆ ಅಮಿತ ಮಹಿಮನೆ ನಿನ್ನ ಪಾದಕ್ಕೆ ನಮಿಪೆ ಮತ್ಕೃತ ದೋಷವೆಣಿಸದೆ ಕ್ಷಮಿಸಿ ಸೌಖ್ಯವನ್ನಿತ್ತು ಪಾಲಿಸ ಸುಮನ ಸೋತ್ತಮನೇ ಚಿಂತಾಮಣಿಯು ಸುರದೇನು ನೀನಯ್ಯ ನಮನಮ ಮಾಡಿ ನಿನ್ನನು ಕರದ ಸಂಪುಟ ಮಾಡಿ ವಿನಯದಿ ಮರೆಯದೆಲೆನ ಬೇಡಿಕೊಂಬೆನು ಶರಣ ಪರಿಪಾಲ ಕರುಣಿಯ ದ್ವಿಜಗೆ ಬಂದಿಯ ಮರಣ ಬಿಡಿಸಿ ಸುಖವ ನೀಡಿದೆ ಅರಿಯಲೆಂದಿಗೂ ಸಾಧ್ಯವಿಲ್ಲವು ನಿನ್ನ ಮಹಾಮಹಿಮೆ ಗುಣಗಣ ಪೂರ್ಣ ಬಕುದಗೆ ಅಖಿಲ ಕಾಮಿತ ದಾತ ಸುಖಮಯ ವಿಕನ ಸಾಂಡದಿ ಪ್ರಬಲ ತಮನಿ ನೆನೆಸಿ ನೆಲೆಸಿರ್ಪೆ ಪ್ರೀತಿ ಪಾತ್ರನೆ ಬಕುತ ಕೈರವ ಸೋಮ ಚಂದಿರ ಮುಕುತಿದಾಯಕ ಸ್ವಸ್ತಿ ಶ್ರೀ ಗುರು ರಾಘವೇಂದ್ರಗೆ ಸ್ವಸ್ತಿ ಗುಣಗಣ ಸಾಂದ್ರ ಮೂರ್ತಿಗೆ ಸ್ವಸ್ತಿ ಶ್ರೀ ಯತಿನಾಥ ಲೋಕದಿ ಖ್ಯಾತ ಮಮನಾಥ ಸ್ವಸ್ತಿ ಶ್ರೀ ಗುರು ಸಾರ್ವಭೌಮಗೆ ಸ್ವಸ್ತಿ ಶ್ರೀ ಸರ್ವಜ್ಞ ತಮಗೆ ಸ್ವಸ್ತಿ ಶ್ರೀ ಸುರದೇನು ಸುರತರು ನಮಿಪೆ ಭಕ್ತರಿಗೆ ಸ್ವಸ್ತಿ ಶ್ರೀ ಗುರು ರಾಘವೇಂದ್ರಗೆ ಸ್ವಸ್ತಿ ಗುಣಗಣ ಸಾಂದ್ರ ಮೂರ್ತಿಗೆ ಸ್ವಸ್ತಿ ಶ್ರೀ ಯತಿನಾಥ ಲೋಕದಿ ಖ್ಯಾತ ಮಮನಾಥ
ಸ್ವಸ್ತಿ ಶ್ರೀ ಗುರು ಸಾರ್ವಭೌಮಗೆ ಸ್ವಸ್ತಿ ಶ್ರೀ ಸರ್ವಜ್ಞ ತಮಗೆ ಸ್ವಸ್ತಿ ಶ್ರೀ ಸುರದೇನು ಸುರತರು ನಮಿಪೆ ಭಕುತರಿಗೆ ಖ್ಯಾತನಾದನ ಸಕಲ ಲೋಕನಾಥ ಪಾಲಕನೆಂಬ ಬಿರುದನು ಈತ ಸಂದದ ಹೊತ್ತು ಪೊರೆವನು ಹರಿಯ ಕರುಣದಲ್ಲಿ ಈಗಲೇ ಮಾದಾತ ಜಗದಳು ಖ್ಯಾತ ಮಹಿಮನು ಶರಣವತ್ಸಲ ದಾತ ಗುರು ಜಗನ್ನಾಥ ವಿಠಲನ ಸೇವಕಾಗ್ರಣಿಯೋ ರಾಘವೇಂದ್ರರ ವಿಜಯ ಪೇಳುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕುತರಾದವರಿದನು ಕೇಳುವುದು ಶರಣು ಶ್ರೀ ಗುರುರಾಜ ನಿನ್ನಯ ಚರಣ ಕಮಲಕ್ಕೆ ಮರೆಯ ಹೊಕ್ಕೆನು ಕರುಣ ಎನ್ನೊಳಗಿರಿಸಿ ಪಾಲಿಸು ಕರುಣ ಸಾಗರನೇ ಕರುಣಮಾನಿಗಳಾದ ದಿವಿಜರು ಶರಣು ಪೊಕ್ಕರು ಪೊರೆಯರೆನ್ನನು ಕರುಣನಿಧಿ ನೀನೆಂದು ಬೇಡಿದೆ ಶರಣವತ್ಸಲನೇ ಪಂಕಜ ನಯನ ಪಾವನ ಪಾಹಿ ಗುಣಗಣ ನಿಲಯ ಶುಭಕರ ಪಾಹಿ ಮರಮೋದಾರ ಸಜ್ಜನ ಪಾಲ ಗಂಭೀರ ಪಾಹಿ ಚಾರು ವಿಚಿತ್ರ ಚರ್ಯನೆ ಪಾಹಿ ಕರ್ಮಂದೀಶ ಸರ್ವ ಪಾಹಿ ಜ್ಞಾನ ಸುಭಕ್ತಿದಾಯಕ ಪಾಹಿ ಪರಮಾಪ್ತ ಬೇಡಲು ನಿನ್ನ ಬೇಡುವೆ ಹೀನ ಮನುಜರ ಕೇಳಲಾರೆನು ದೀನ ಜನರುದ್ಧಾರೀಸಿದಾನಿ ನೀನೆಂದು ಸಾನುರಾಗದಿ ನಿನ್ನ ನಂಬಿದೆ ನೀನೆ ಎನ್ನಭಿಮಾನ ರಕ್ಷಕ ನಾನಾ ವಿಧ ವಿಧ ಕ್ಲೇಶಗಳಿನ್ನು ಬರಲೇ ಮುಗಿಲು ಪರಿಮಿದ ಕಲ್ಲು ಮುರಿದು ಹೆಗಲ ಶಿರದಲ್ಲಿ ಬೀಳಲೇನು ಹಗಲಿರುಳು ಏಕಾಂಗಿ ಬೆಂಕಿಯ ಮಳೆಯು ಬರಲೇನು ಜಗವನಾಡುವ ಧ್ವರಿಯು ಮುರಿದು ನಿಗಡ ಕಾಲಿಗೆ ಹಾಕಲೇನು ಮಿಗಿಲು ದುಃಖ ತರಂಗ ತರತರ ಮೀರಿ ಬರಲೇನು ರಾಘವೇಂದ್ರನೇ ನಿನ್ನ ಕರುಣದ ಮೋಘ ವೀಕ್ಷಣ ಲೇಷ ಎನ್ನಲಿ ಯೋಗವಾದುದರಿಂದ ಚಿಂತೆಯು ಯಾತಕೆನಗಿನ್ನು ಯೋಗಿ ಕುಲಶಿಖರತ ನೀನಿರೆ ಜೋಗಿ ಮಾನವ ಗಣಗಳಿಂದ ಯಾವ ಕಾರ್ಯಗಳೇನು ಇಲ್ಲವೋ ನೀನೆ ಸರ್ವಜ್ಞ ಅಮರ ಶಕ್ವರಿ ಮನೆಯೊಳಿರಿದರೆ ಶಮದಿ ಗೋಮಯ ಪುಡುಕಿ ತರುವರೆ ಅಮಲ ತರಸುರ ವೃಕ್ಷ ನೀನಿರೆ ತಿಂತ್ರಿಣೀ ಬಯಕೆ ಅಮಿತ ಮಹಿಮೋಪೇತ ನೀನಿರೆ ಭ್ರಮಿತರಾಗಿಯ ನರರ ಬೇಡ ಭ್ರಮಿತ ಪಂಡಿತ ಪಾದಯುಗಳ ನಿನಗೆ ಸಮ್ಮತವೇ ಉಪನಂದದ ನೆನೆಸಿತಾಕರ ದೀಪದೆಣ್ಣೆಗೆ ತಿರುಪೆ ಬೇಡ್ವರೆ ಆಪಯೋನಿಧಿ ತಟದಿ ಸಂತದ ವಾಸವಾಗಿರ್ದು ಉಪಜರತ ಬಯಸುವಂದರಿ ತಾಪ ಮೂರರ ಹಾರಿ ನೀನಿರೆ ಈ ಪರಿಪರಿಯಿಂದ ಪರಗೆ ಬೇಡಿಕೊಂಬುವುದೇ ಬಲ್ಲಿದರಿಗತಿ ಬಲ್ಲಿದನು ನೀನೆಲ್ಲ ತಿಳಿದವನೊಳಗೆ ತಿಳಿದವನೆಲ್ಲಿ ಕಾಣೆನು ನಿನಗೆ ಸಮಸುರ ಸಂಘದೊಳಗಿನ್ನು ಎಲ್ಲ ಕಾಲರಿ ಪ್ರಾಣಲಕುಮಿ ನಲ್ಲ ನಿನ್ನಳು ನಿಂತು ಕಾರ್ಯಗಳೆಲ್ಲ ತಾನೇ ಮಾಡಿ ಕೀರ್ತಿಯ ನಿನಗೆ ಕೊಡುತ್ತಿಪ್ಪ ಏನು ಪುಣ್ಯವ ನಿನ್ನ ವಶದಲ್ಲಿ ಶ್ರೀನಿವಾಸನು ಸತತ ಇಪ್ಪನು ನೀನೆ ಲೋಕತ್ರಯದಿ ಧನ್ಯನು ಮಾನ್ಯ ಸುರರಿಂದ ನೀನಾಗಿಯ ಭಕುತ ಜನರಿಗೆ ನಾನಕಾಮಿತ ನೀಡಬಹುಸುಗ ತಾನೇ ಸರ್ವ ಸ್ಥಳದಿ ನಿಂತು ಕೊಡುವನ ಕಿಳಾರ್ಥ ಶಾಂತಿ ಗುಣದಲ್ಲಿ ಶಿವನ ತರ ಶ್ರೀಕಾಂತ ಸೇವೆಗೆ ಬೊಮ್ಮ ಪೋಲುವ ಅನಂತ ಗಂಭೀರತನದಲ್ಲಿ ಸಿಂಧು ಸಮನೆನಿಪ ದಾಂತ ಜನರ ಕುಲಕ್ಕೆ ನಿಪ್ಪ ಶಬ್ದದಿ ನಂತ ಪೋಲುವನ ಅರ್ಥದಲ್ಲಿ ಗುರು ರಾಜ್ಯದಲ್ಲಿ ರಾಮ ಆರು ಮಗನ ಮರೇಂದ್ರ ರಾಮರು ಮೂರು ಜನ ಸರಿಯಿಲ್ಲ ನಿನಗೆ ಸಾರಿ ಪೇಳಿವೆ ದೋಷಗಳು ನಿರ್ದೋಷಿ ನೀನೆಂದು ಆರುವದನ ವಿಶಾಖದಿಂದ್ರಗೆ ನೂರು ಕೋಪವು ರಾಮದೇವನು ಸಾಧ ಧರ್ಮದ ಭಂಗ ಮಾಡಿದ ದೋಷ ನಿನಗಿಲ್ಲ ಸಕಲ ಶಾಖಗಳುಂಟು ನಿನಗೆ ವಿಕಲ ಕೋಪಗಳಿಲ್ಲವೆಂದಿಗೂ ನಿಖಿಲ ಧರ್ಮಾಚಾರ್ಯ ಶುಭತಮಚರ್ಯ ಗುರುವರಿಯ ಭಗ ವಿರೋಧಿಯ ಸಖಕ್ಕೆ ಮುದ್ದಿನ ಭಕುತವರ ನೀನಾದ ಕಾರಣ ಲಕ್ಷ್ಮೀರಮಣನ ಕರುಣ ನಿನ್ನಳು ಪೂರ್ಣವಾಗಿರುವುದು ಹರಿಯ ತರದಲ್ಲಿ ಬಲ ವಿಶಿಷ್ಟನು ಹರನ ತರದಲ್ಲಿ ರಾಜಶೇಖರ ಸರಸಿಜೋದ್ಭವನಂತ ಸಂತದ ಚತುರ ಸದ್ವದನ ಶರದಿ ತೆರೆದಲ ನಂತರತ್ನರು ಸರಿಸಿ ಹೊಸನ್ಮಿತ್ರನಂದರಿ ನಿರುತ ನಿರ್ಜಿತ ದೋಷ ಭಾಸುರ ಕಾಯ ಗುರುರಾಯ ಇಂದ್ರ ತರದಲ್ಲಿ ಸುರಭಿ ರಮ್ಯನು ಚಂದ್ರ ತರದಲ್ಲಿ ಶಿತಕವಲಯೋ ಪೇಂದ್ರ ತರದಲ್ಲಿ ನಂದ ಕದಿರಾಜಿತನು ಗುರುರಾಜ ಮಂದ್ರಗಿರಿತರ ಕೂರ್ಮ ಪೀಠನು ವೀಂದ್ರನಂದನ ಗಾತ್ರನು ಇಂದಿರೇಶನ ತರದಿ ಸಂತದ ಚಕ್ರಧರ ಶೋಭೆ ವಿತತಮನು ತಾನೆನಿಪ ಸರ್ವದ ರತನವರತ ಭುವನ ಮಧ್ಯದಿ ವಿತದರಿಗಾಧಾರ ಸಂತದ ಪಂಚಮುಖ ಮೂರ್ತಿ ನತಸುಪಾಲಕ ಕಶ್ಯಪಾತ್ಮಜ ಪ್ರತಿರಾಜ ಸೇಜಾರಕ ಸತದೂಷಣ ವೈರಿ ಗೋಕುಲ ಪೋಷತಾನಿಲಿಪ ವಿತತ ಕಾಂತಿ ಲೀಲಸ ದಿಗಂಬರ ಪತಿತ ಫಲಿಕೃತ ಪಾಪಹಾರಕ ಸತತ ಹರಿ ಅವತಾರ ದಶಕವತಾಳಿ ತಾನೆ ಸೆವಾ ಕೃತಿಯ ರಮಣನ ಕರುಣ ಬಲದಲ್ಲಿ ನತಿಭಜನ ಕಿಲಾರ್ಥ ನೀಡುವ ಮತಿಮತಾಂಬರ ನೆಸಿ ಲೋಕದಿ ಖ್ಯಾತನಾಗಿಪ್ಪ ವಿಭೂತಿಯ ಧರಿಸಿ ಮೆರವನು ಹರನು ತಾನೇ ನಲ್ಲ ಸರ್ವದ ಹರಿ ನಿವಾಸನು ಎನಿಸಲ ಪಾಲ್ಗಡಲು ತಾನಲ್ಲ ಸುರಭಿ ಸಂಯುತನಾಗಿರಲು ವಿರುಪು ಗೋಕುಲವಲ್ಲ ತಾನು ಸುರದ ಸಂತತಿ ಸಂತತಿರಲು ಸ್ವರ್ಗ ತಾನಲ್ಲ ಹರಿರತ ನರ ಸಮೇತನು ನರವರೇಶನ ದಳುವ ಎನಿಸನು ನಿರತ ಪರಿಮಳ ಸೇವಿಯಾದರೂ ಭ್ರಮರ ತಾನಲ್ಲ ಕರದಿ ದಂಡವ ಪಿಡಿದಿರುವನು
ಶಾಶ್ವತ ಶರಣಪಾಲಕ ಚರಣಯುಗವಾಶ್ರಯಿಸಿ ಬಾಳುವೆನು. ಪಾತಕಾದ್ರಿಗೆ ಕುಲಿಶ ನೆನೆಸುವ ಪಾತಕಾಂಬುದಿ ಕುಂಭ ಸಂಭವ ಪಾತಕಾವಳಿ ವ್ಯಾಳವೀಂದ್ರನು ದುರಿತ ಗಜಸಿಂಹ ಸೂರ್ಯನು ಪಾತಕಾಂಬುದವಾದ ಗುರು ಜಗನ್ನಾಥ ವಿಠಲಗೆ ಪ್ರೀತಿ ಪುತ್ರನು ನೀನೆ ಮಹಾರಾಯ. ರಾಘವೇಂದ್ರರ ವಿಜಯ ಬೇಡುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಭಕ್ತರಾದವರಿದನು ಕೇಳುವುದು. ಜಯತು ಜಯ ಗುರುರಾಯ ಶುಭಕರ ಜಯತು ಕವಿ ಜನ ಗೇಯ ಸುಂದರ ಜಯ ನಿಜ ಜನ ಜಾಲ ಪಾಲಕ ಜಯತು ಕರುಣಾಳು. ಜಯತು ಸಜ್ಜನ ವಿಜಯದಾಯಕ ಜಯತು ಕುಜನಾರಣ್ಯ ಪಾವಕ ಜಯತು ಜಯ ಜಯ ಪಾದ ಪಂಕೇಜ. ನೀ ಪ್ರಹ್ಲಾದ ನೆನೆಸಿ ತಂದೆ ಸಂಗಡವಾದ ಮಾಡಿ ಇಂದಿರೇಶನ ತಂದು ಕಂಬದಿ ಅಂದು ತೋರಿಸಿದೆ. ಮುಂದೆ ನಿನ್ನಯ ಪಿತೆಗೆ ಸದ್ಗತಿ ಚಂದದಿಂದಲಿ ಕೊಡಿಸಿ ಮೆರೆದೆಯೋ ಎಂದು ನಿನ್ನಯ ಮಹಿಮೆ ಪೊಳಲು ನನಗೆ ವಶವಲ್ಲ. ತಳುಪು ನಾಸಿಕ ಕದಪುಗಳು ಬಲ ಪಳೆವ ಕಂಗಳ ನೀಳ ಪೂರ್ವಗಳ ಸವತಾಪರ ನಸಲು ಥಳಥಳ ನಾಮ ಅಕ್ಷತೆಯು. ಲಲಿತ ಕರುಣಾದರದಿ ಮಿನುಗುವ ಸುಲಿದದಂತ ಸುಪಂಕ್ತಿ ಸೂಸುವ ಎಳೆನಗೆಯ ಮೊಗದಲ್ಲಿ ಕಂಬು ಕಂಠವು ಸಿಂಹ ಸ್ಕಂದವು ಕುಂಬಿಶುಂಡ ಸಮಾನ ಬಾಹು ಅಂಬುಜೋಪಮ ಹಸ್ತಯುಗಳವು ನೀಳ ಬೆರಳುಗಳು. ಅಂಬುಜಾಂಬಕ ಸದನ ಹೃದಯದಿ ಅಂಬುಜಾಕ್ಷಿ ತುಳಸಿ ಮಾಲಾ ಲಂಬಿತಾಂಬಲ ಕುಕ್ಷಿ ತೊಳುಪು ನಾಮ ಸುಮದ್ರಿಕಾವಳಿ ಪಣೆವ ಪೊಳೆಯಳ ಗೂರ್ಧ ಪುಂಡ್ರವು ತಿಲಕದೋಪರಿ ಮಿನುಗ ದಕ್ಷದಿ ರತ್ನಮಣಿಯೊಪ್ಪೆ. ಲಲಿತ ಮೇಕಲ ಕೈಪತಟಿ ತಟಿ ತೆಲುವ ಊರು ಯುಗಳ ಜಾನು ಜಲಗ ಜಂಗೆ ಬರಡು ನಖವಜ್ರ. ಚಾಟಿಯು ಶಿರದಲ್ಲಿಂದಲಿ ಚರಣ ಪರ್ಯಂತರದಲ್ಲುಪ್ಪೆರೆ ಚರಣ ಪಾದುಕೆ ಯುಗಳ ಪುರದಲ್ಲಿ ನಿರತ ಶೋಭಿಪುದು. ಕರುಣಪೂರ್ಣ ಕಟಾಕ್ಷದಿಂದಲೇ ಶರಣ ಜನರ ಪರವ ಕಾರಣ ಕಲದ ರಾಕ್ಷಣ ಬರುವನೆಂಬೋ ಬಿರುದು ಪತ್ತಿಯನು. ಆಯನಮ್ಮಿ ಜಗಗೆ ದಿಗುಲ ರಾಯನಂ ಕಲ್ಯಾಣ ಗುಣಗಳ ಕಾಯನಿಂ ನಿಸ್ಸೀಮ ಸುಖದ ದಿದಾಯ ನೆನೆಸಿರ್ಪ. ವಾಣಿದೇವಿಗೆ ಉಂಗುರೋರು ಗುರು ಸರ್ವದ ಮಂಗಳಾಂಗಿಯ ಗೌರಿಹರ ನಿಂಪಪ್ಪು ಎನಿಸಿಯಳು. ಮಧುವು ಏರದು ದೇವಗಜಕ್ಕೆ ರದನದಲ್ಲಿ ನಂಜುಂಟು ಪಣಿಗೆ ಮಧುವು ಮಹವಿಷ ಕಪ್ಪು ದೋಷವು ನಿನಗೆ ಇಲ್ಲೆಂಬೆ. ಮುದಲಿ ಲೋಕತ್ರಯದಿ ತಾನೇ ಒದಗಿ ದಿನ ದಿನ ಪೇಲ್ವತರದಿ ಸದನಾತ್ಮಕರಾದ ರಾಯನ ಕೀರ್ತಿ ಶೋಭಿಪದು. ಸರ್ವ ಸಂಪದ ನೀಡ ಗೋಸುಗ ಸರ್ವಧರ್ಮವ ಮಾಡ ಗೋಸುಗ ತರ್ವ ವಿಘ್ನವ ಕಳೆಯಲೋಸುಗ ಕಾರ್ಯ ನೇರ್ವಿಕೆಗೆ. ಸರ್ವ ಜನರಿಗೆ ಕಾಮಿತಾರ್ಥವ ಸರ್ವ ರೀತಿಲಿ ಸಲಿಸಗೋಸುಗ ಊರ್ವಿತಳದಳು ತಾನೆ ಬೆಳಗುದು ಅಮರ ಗುರು ಕೀರ್ತಿ. ಇಂದು ಮಂಡಲ ರೋಚಿಯೋ ಪಾಲ್ ಸಿಂಧು ರಾಜನ ವೀಚಿಯೋ ಸುರ ನಿಂದ್ರ ನಿದ್ರ ಮರೀಚಿಯೋ ಸುರ ಸುರಗ ಸದೃಚಿಯೋ. ಕಂದುಗೊರಳನ ಗಿರಿಯ ರಾಘವೇಂದ್ರ ಗುರುಗಳ ಕೀರ್ತಿ ಪೇಳ್ಬಡೆ ಮಂದ ಬುದ್ಧಿಗೆ ತೋರದಂದದಿ ಕೀರ್ತಿ ರಾಜಿಪುದು. ಸರಸಿಜೋದ್ಭವನಂತೆ ಸರ್ವದ ಸರಸ ವಿಬುಧರ ಸ್ತೋಮ ವಂದಿತ ಸುರವರೇಂದ್ರನ ತೆರೆದಿ ಸಾಸಿರ ನಯನ ಕಾಶ್ರಯನು. ನಿಟಿಲ ನೇತ್ರನ ತೆರದಿಸಿತ ಸುರತಟಿನಿಯಂದದಿ ಗೌರಿಗಾತ ಸ್ಫಟಿಕಮಣಿಯ ಪೀಠದಂದದಿ ಧವಳ ರಾಜಿಪುದು. ಮಠದೊಳೊತ್ತು ನಿಟಿಲ ನೇತ್ರನ ತೆರದಿಸಿದ ಸುರ ತಟನಿಯಂದದಿ ಗೌರಗಾತರ ಸ್ಫಟಿಕ ಮಣಮೆಯ ಪೀಠದಂದದಿ ಲವಳ ರಾಜಿಪುದು. ಮಠದೊಳುತ್ತಮ ಮಧ್ಯ ಮಂಟಪ ಸ್ಫಟಿಕ ನಾಟಕ ರತ್ನ ಮುಖರದ ಕಟಕಮಯ ಪರಪೀಠದಲ್ಲಿ ಗುರುರಾಯ ಶೋಭಿಸಿದ. ಹರಿಯ ತೆರದಲ್ಲಿ ಲಕ್ಷ್ಮೀ ನೆಲೆಯನು ಹರನ ತೆರದಲ್ಲಿ ಜಿತಮನೋಜನ ಸರಸಿಜೋದರ ತೆರದಿ ಸರ್ವದ ಸೃಷ್ಟಿಕಾರಣನು. ಮರುತನಂತ ಮೋದಕಾರಿಯು ಸುರಪನಂತೆ ಸುಧಾಕರನು ಸುರದಂತೆ ಕಾಮದ ಗುರುರಾಯ. ಚಿತ್ತಗತ ಅಭಿಲಾಷದಂದದಿ ಮತ್ತೆ ಮತ್ತೆ ನವೀನತಾಗನ ಉತ್ತಮೋತ್ತಮ ಲಕುಮಿಯಂದದಿ ವಿಭವ ಕಾಸ್ಪದನು. ಮತ್ತೆ ಚಂದ್ರನ ತೆರೆದಿ ಗುರುವರ ನಿತ್ಯದಲ್ಲಿ ಸುಗಳಾದಿನಾಥನು ಮೃತ್ಯು ಇಲ್ಲದೆ ಸ್ವರ್ಗ ತೆರದಲ್ಲಿ ಸುರಭಿ ಸಮೃದ್ಧ. ಗಗನದಂದದಿ ಕುಚ ಶೋಭಿತ ನಿಗಮದಂದದಿ ನಿಶ್ಚಿತಾರ್ಥನು ರಘುಲೇಶನ ತೆರದಿ ಸರ್ವದ ಸತ್ಯಭಾಷಣನು. ೋತ್ತಮನಂತೆ ನಿಶ್ಚಲ ಗಗನದ ಪಾಪ ಮೋಚಕ ಮುಗಿಲಿನಂದ ಚಿತ್ರಚರ್ಯನು ಎನಿಸಿದಾಮೆರೆದ. ಸರಸಿಜೋದ್ಭವನಂತೆ ಸರ್ವದ ಸರಸ ವಿಬುಧರ ಸ್ತೋಮ ವಂದಿತ ಸುರವರೇಂದ್ರನ ತೆರದಿ ಸಾಸಿರ ನಯನ ಕಾಶ್ರಯನು. ತೆರದಿ ಸಂತತ ಸುರನಾನ ನೆನೆಮ ಕಾಲನು ತೆರದಿ ಸಂತತ ಕುಜನರಿಗೆ ತಾಪವನೆ ಕೊಡುತ್ತಿಪ್ಪ. ನಿರತ ನಿರರುಯಂತೆ ಮದ್ಗುರುವರ ಸದಾನವ ವಿಭವ ನೆನೆಸನು ಅರುಣ ನಂದದಿ ಸಿಂಧುರಾಜಿತ ನಮಿತ ಬಲಿಯುತನು. ಮರುತನಂತೆ ಸತ್ಸದಾಲಿತ
ಪರಮಶಿವನ ರಮಣ ಸೇವಕ ಹರನ ಮಿತ್ರನ ತೆರೆದಿ ಮಹದನ ಕೋಶ ಸಂಯುತನು ಈಶನಂತೆ ವಿಭೂತಿಧಾರಕ ಭೇಷನಂತೆ ಕಳಾಸುಪೂರ್ಣ ಗೀಶನಂತೆ ಜಿತಾಕ್ಷ ನಿರ್ಜಿತ ಕಾಮ ಸುಪ್ರೇಮ ರಾಸನಂತೆ ಪ್ರವೀಣ ಶಾಸ್ತ್ರ ದಿನೇಶನಂದರಿ ವಿಗತ ದೋಷ ನರೇಶನಂದರಿ ಕಪ್ಪ ಕಾಣಿಕೆ ನಿರುತ್ತ ಕೊಡತೀಪ ವನದ ತೆರಸುರ ಲೋಕ ತೆರದಲ್ಲಿ ಅನವರತ ಸುಮನೋಭಿವಾಸನು ಎನನ ತೆರದಲ್ಲಿ ಇಂದು ತೆರದಲ್ಲಿ ಕಮಲ ಕಾಶ್ರಯನು ವನಜನೇತ್ರನ ತೆರದಿ ನವತರ ಮಿನುಗು ಸದ್ವಿಜ ರಾಜವಂದಿತ ಕನಕ ಕವಿತೆ ತೆರಲಂಬುದಿ ತೆರೆದು ದಾಸರಸ ದಿನತೆ ಗುಣಗಳು ನಿನ್ನೊಳಿಪ್ಪವು ಘನ ಮಹಿಮ ನೀನೊಬ್ಬ ಲೋಕಕ್ಕೆ ಕನಸಿಲಾದರೂ ಕಾಣೆ ಕಾವರ ನಿನ್ನ ಹೊರ ತಿನ್ನು ಮನವಚನ ಕಾರ್ಯಗಳ ಪೂರ್ವಕ ತನುಮನಿಮದಲಾದದೆಲ್ಲ ನಿನಗೆ ನೀಡಿದೆ ಮಾನವಿಲ್ಲ ಹರಿಯ ಬಕುತರ ಪರ್ವತರದಲ್ಲಿ ಗುರುವೆ ನಿನ್ನಯ ಬಕುದ ಜನರನ್ನು ಧರೆಯ ತಳದಲ್ಲಿ ಪರೆಯ ಗೋಸುಗ ನಿನ್ನ ಅವತಾರ ವರಯ್ಯಗೆ ನಿಲ್ಲ ನಿಶ್ಚಯ ಪರಮ ಕರುಣಿಯು ನೀನೆ ಎನ್ನನು ಶರದಿಕರಗಳ ನಿಟ್ಟು ಪಾಲಿಸುವ ಬಕುತ ಪರಿಪಾಲ ಎನ್ನ ಪಾಲಕ ನೀನೆ ಸರ್ವದ ನಿನ್ನ ಬಾಲಕ ನಾನೆ ಗುರುವರ ಎನ್ನ ನಿನ್ನ ನ್ಯಾಯವ್ಯಾಗೆ ಘನ್ನ ಗುಣದಿಯೇ ಭಜಿಸುವ ಜನಕ್ಕೆ ಗುರುವರ ಎಂಬು ಕೊಟ್ಟವರನ್ನು ಕಾಯುವೆ ಎಂಬ ವಾಕ್ಯವು ಎಲ್ಲಿ ಹೋಯಿತು ತೋರು ನೀನದನು ಅಂಬುಜೋಪಮ ನಿನ್ನ ಮಾತೆ ತನ್ನಯ ಬಾಲನಾಡಿದ ಮಾತಿನಿಂದಲಿ ತಾನು ಸಂತ ಪ್ರೀತಳಾಗುವ ತೆರದಿ ಎನ್ನಯ ನುಡಿದ ನುಡಿಯಿಂದ ಸರ್ವದ ಪ್ರೀತನಾಗುವ ದಯ ಕಾಮಿತ ದಾತ ಗುರು ಜಗನ್ನಾಥ ವಿಠಲ ಲೋಲ ಪರಿಪಾಲ ರಾಘವೇಂದ್ರರ ವಿಜಯ ಪೇಳುವೆ ರಾಘವೇಂದ್ರರ ಕರುಣ ಬಲದಲ್ಲಿ ರಾಘವೇಂದ್ರರ ಮಕುತರಾದವರಿದನು ಕೇಳುವುದು ಬೃಂದಾವನಸ್ತವರ ಬೃಂದಾರ ಕೇಂದ್ರ ಶುಭ ಬೃಂದೈಕದಾನ ನಿಪುಣ ಬೃಂದಾವನಾಚಕ ಸುಬೃಂದಾ ವಿಹಾರಿ ರಥ ಬೃಂದಾರ ಕಂಶಯುತ ಭೋ ಬೃಂದಾರ ಕೈಕರತ ಬೃಂದಾರ ಕಾಪ್ತ ಜನ ಬೃಂದಾವನೈಕ ಬೃಂದಾವಬೋಧ ಸುಖ ಮಂದಾರ ವೃಕ್ಷ ವಂದಾ ಮಹೇತವ ಪದಂ ರೋಗದಿ ಪಿಷ್ಟೀಕೃತಾಮಲ ಸದಾ ಬದ್ಧ ಸಾಂದ್ರ ವಿಭವ ವ್ಯಾಗ್ರಾಹಿ ದುಷ್ಟ ನೃಪ ದುರ್ಜಾತ ವೃಶ್ಚಿಕ ಮುಖಾನಿಷ್ಠ ನಾಚ ಚತುರ ಇಷ್ಟೀವನೇನ ತವ ಕಷ್ಟಾವಳಿ ಮಮ ಭವಾದೀಚ ಮೋಚಯ ಗುರೋ ಇಷ್ಟಾರ್ಥ ದೋಸಿ ಪರಶಿಷ್ಟೋಗ ಪಾಲನ ಸಮರ್ಥೋಸಿ ಕೀರ್ತ ಮಹಿಮನ್ ತೀರ್ಥೀಕೃತಾತ್ಮಕ ತೀರ್ಥೋರುಷಾಸ್ತ್ರ ಮುಖ ತೀರ್ಥಾಬ್ಧಿ ಮಗ್ನ ಹೃದಯ ತೀರ್ಥಾವನಿಷ್ಠ ಹರ ತೀರ್ಥಾಪ್ತ ಮೋಕ್ಷ ಸುಖ ತೀರ್ಥ ಸ್ವರೂಪ ಮಹಿತ ತೀರ್ಥೋರು ಭಾಸಿತ ಸುತೀರ್ಥಾತ್ಮ ಭಾವ ಪರ ತೀರ್ಥಾಳಿನ ಚತುರ ತೀರ್ಥಾಮರಾಳಿವರ ತೀರ್ಥಾಂಗಿ ಭಕ್ತಿ ತಪೋಪಾಹಿ ಮಾಂ ಗುರುವರ ನಕ್ಷತ್ರ ರೂಪಧರ ನಕ್ಷತ್ರ ಹರಯುತ ನಕ್ಷತ್ರ ಪಾಲವರದ ನಕ್ಷತ್ರ ಲೋಲ ಪರ ನಕ್ಷತ್ರ ದಾರಿ ಸಕ ನಕ್ಷತ್ರ ಧನ ನಿಪುಣ ನಕ್ಷತ್ರ ವಂದ್ಯವರ ನಕ್ಷತ್ರ ಪಾಶಾರ ನಕ್ಷತ್ರ ವಾಹನ ಗುರು ನಕ್ಷತ್ರ ನಂದಕರ ನಕ್ಷತ್ರ ಸಾಲ ಮಮ ನಕ್ಷತ್ರ ಆಶು ದಿಶವೋ ಮಂತ್ರಾತ್ಮಕಾಯವರ ಮಂತ್ರಾಳಿ ಜಾಪಕ ಸುಮಂತ್ರೋರು ಭಾಸಿತ ಮಾತೆ ಮಂತ್ರಾರ್ಥ ಬೋಧಕ ಸುಮಂತ್ರೈಕ ಸಿದ್ಧ ಶುಭ ಮಂತ್ರಾದಿ ದೇವ ಕರುಣಿ ಮಂತ್ರಾತ್ಮ ಭಾವ ಪರ ಮಂತ್ರೌಘನಾಶಕ ಸುಮಂತ್ರಾರ್ಥ ಸಾಧಕ ಗುರು ಮಂತ್ರಜ್ಞ ಪಾಲಯ ಸುಮಂತ್ರಾಲಯಸ್ತಯತಿ ರಾಜಾಧಿರಾಜ ಕೃಪಯಾ ಶ್ರೀ ರಾಘವೇಂದ್ರ ಗುರು ಪಾದಾಂಬುಜ ದ್ವಿತೀಯ ಸೌಗಂಧ್ಯ ಸಾರ ಮಧುಪಃ ಸ್ವಾಮಿ ಬುಧಾಳಿ ಗುರು ಪಾದಾಯ ಮಾನ ಗುರು ಪಾದಾಬ್ಧ ಭಕ್ತಿ ಭರಿತಃ ಪಾರಾಯಣಾರ್ಥಮ ಕಲಾರಾಧನಾರ್ಹ ಗುರು ರಾಜಸ್ಯ ವೈಭವಯುತಂ ಸೌಭಾಗ್ಯ ಸೌಖ್ಯ ಧನ ಧಾನ್ಯಾದಿವರ್ಧಕಮಿದಂ ಸ್ತೋತ್ರಮಾವಿಗರರೋ ಶ್ರೀ ಗುರು ರಾಘವೇಂದ್ರ ವೈಭವ ಸ್ತೋತ್ರಂ ಸಂಪೂರ್ಣಂ ಶ್ರೀಕೃಷ್ಣ 1 2 3 ಹರಿಯೇ ಸರ್ವೋತ್ತಮ ಸಿರಿಯೇ ಅತನ್ನ ರಾಣಿ ಪರಮೇಷ್ಠಿ ಮರುತರು ತನ್ನೆಯರು ಕೋಲೆ ಪರಮೇಷ್ಠಿ ಮರುತರು ತನ್ನೆಯಾರು ಈರ್ವರು ಅರಸೇರು ವಾಣಿ ಭಾರತಿ ಕೋಲೆ ಹರಿಯೇ ಸರ್ವೋತ್ತಮ ಸಿರಿಯೇ ಅತನ್ನ ರಾಣಿ ಪರಮೇಷ್ಠಿ ಮರುತರು ತನ್ನೆಯಾರು ಕೋಲೆ ಪರಮೇಷ್ಠಿ ಮರುತರು ತನ್ನೆಯಾರು ಈರ್ವರು ಅರಸೇರು ಭಾರತಿ ಕೋಲೆ ಗುರುರಾಯರ ಮಹಿಮೆ ತಿಳಿದಷ್ಟು ಪೇಳು ಗುರುಪಾದ ಭಜಕಾರರಿವೋದು ಕೋಲೆ ಗುರುಪಾದ
ಪಾದ ಭಜಕರರಿಬೋದು ನಮ್ಮ ಸಿರಿ ಗುರುರಾಜ ಪೀಠನಾಗುವ ಕೋಲೆ ಹರಿಯೇ ಸರ್ವೋತ್ತಮ ಸಿರಿಯೇ ಆತನ ರಾಣಿ ಪರಮೇಷ್ಠಿ ಮರುತರು ತನೆಯಾರು ಕೋಲೆ ಪ್ರಹ್ಲಾದನ ಮದಿ ಜನಿಸೆಲೋ ನೀ ಮುಂದೆ ಉಲ್ಲಾಸದಿಂದ ಬರುವೇನು ಕೋಲೆ ಉಲ್ಲಾಸದಿಂದ ಬರುವೇನು ನಿನ್ನ ವೈರಿ ಪಲ್ಲಿದ ಪಿತನ ಕೊಲ್ಲುವೆ ಕೋಲೆ ಹರಿಯೇ ಸರ್ವೋತ್ತಮ ಸಿರಿಯೇ ಆತನ ರಾಣಿ ಪರಮೇಷ್ಠಿ ಮರುತರು ತನೆಯಾರು ಕೋಲೆ ಪರಮೇಷ್ಠಿ ಮರುತರು ತನೆಯಾರು ಈರುವರು ಸರಸೇರು ವಾಣಿ ಭಾರತಿ ಕೋಲೆ ದಿಟ್ಟ ಪ್ರಹ್ಲಾದಗ ಬಿಟ್ಟ ದಾಯಕ ಪ್ರಾಣ ದಿಟ್ಟಾನ ನಿಷ್ಠ ಸರ್ವೇಷ್ಟ ಕೋಲೆ ದಿಟ್ಟಾನ ನಿಷ್ಠ ಸರ್ವೇಷ್ಟ ದಾಯಕ ದಿಟ್ಟ ಗುರು ಜಗನ್ನಾಥ ವಿಠಾಲ ಕೋಲೆ ದಿಟ್ಟ ಗುರು ಜಗನ್ನಾಥ ವಿಠಾಲ ಕೋಲೆ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಗುರು ರಾಘವೇಂದ್ರ ಗುರು ರಾಘವೇಂದ್ರ. ಮಧ್ಯಾಹ್ನದಲ್ಲಿ ಪುಷ್ಕಳವಾಗಿ ಚೆನ್ನಾಗಿ ಊಟ ಮಾಡಿ ಪಾರಾಯಣ ಮಾಡ್ತಾ ಇದ್ದೀವಿ. ಒಂದು ಏನಂದರೆ ವಿಶೇಷವಾಗಿ ಸಂತೋಷ ಆಗ್ತಾ ಇರೋದು, ಭಾಳ ವರ್ಷದಿಂದ ಈ ಒಂದು ವೈಭವದ ಕಾಲದಲ್ಲಿ ಪರ್ವಕಾಲದಲ್ಲಿ ನಮಗೆ ರಾಘವೇಂದ್ರ ವಿಜಯ ಪಾರಾಯಣ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಪರಿಮಳಾಚಾರ್ಯರು ಹಾಗೂ ಅವರ ಕುಟುಂಬ ವರ್ಗದವರು ಎಲ್ಲ ಭಕ್ತ ವರ್ಗದವರಿಗೂ ನನ್ನ ಎಲ್ಲ ನಮ್ಮ ಜೊತೆಗಾರರ ಪರವಾಗಿ ಅನಂತ ಕೋಟಿ ವಂದನೆಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಹರೇ ಶ್ರೀನಿವಾಸ. ತಪ್ಪೇನಿದ್ರು ನಮ್ಮದು, ಸರಿ ಏನಿದ್ರು ಎಲ್ಲ ರಾಯರ ಅನುಗ್ರಹದಿಂದ ಇಷ್ಟು ಮಾತ್ರ ನಾವಿಲ್ಲಿ ಕೂತು ಎರಡು ವಾಕ್ಯ ಹೇಳುವಂಥ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಅನಂತ ವಂದನೆ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಗುರೋ ರಾಘವೇಂದ್ರ. ಗುರೋ ರಾಘವೇಂದ್ರ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ನಮಗೆಲ್ಲ ಕಳಿಸ್ತೀರಾ ಆಮೇಲೆ? ಶುರು ಮಾಡಿ ಅವರು ಇವರೇ ಕೊಡಿ, ಬರ್ತಿ ತೆಗಿತಾರೆ ಕೊಡಿ. ಇಲ್ಲಿ ಇರೋ ಪ್ರಸಾದ ಸ್ವಲ್ಪ ಕೊಡ್ತೀರಾ? ನಾನು ತಗೊಳ್ಳಿ. ಹೌದು, ಅಲ್ಲಿ ಹೋಗ್ಬೇಕಾ? ಆಯಿತು, ಒಂದು ನಿಮಿಷ ಫೋಟೋ ತೆಗಿತೀರ? ಯಾರು? ನಮ್ಮ ಮನೆಯವರು. ಮೈಕ್ ಆಫ್ ಮಾಡ್ರಿ. ಅಲ್ಲ ನಂದ್ರಲ್ಲಿ ತೆಗೀರಿ, ಅವರಿಗೆ ಎಲ್ಲರಿಗೂ ಕಳಿಸ್ತೀನಿ. ನಾನು ತೆಗಿತೀನಿ. ನಮ್ಮ ಜೊತೆಲಿ ಬಂದಿರೋರಿಗೆಲ್ಲ ತುಂಬ ಧನ್ಯವಾದಗಳು. ನಂತರ ಜೊತೆಗೆ ತಗೊಳ್ಳಿ ತಗೊಳ್ಳಿ. ನಿಂತ್ಕೊಳ್ಳಬೇಡಿ, ನಿಂತ್ಕೊಳ್ಳ ನಿಂತ್ಕೊಳ್ಳ ಮೇಡಮ್, ಎಲ್ಲ ನಿಂತ್ಕೊಳ್ಳ ನಡೀತು. ನಾವು ಅಲ್ಲಿ ನಿಂತ್ಕೊಂಡು ತೆಕ್ಕೊಳ್ಳೋಣ, ಬೇರೆ ಕಾರ್ಯಕ್ರಮ ಇದೆ ಅಂತ ಕಾಯ್ತಾ ಇದ್ದೀವಿ, ಅಲ್ಲಿ ನಿಂತ್ಕೊಳ್ಳೋಣ. ಅವ್ರು ಹೇಳಿದ್ರು, ಅವರು ಸಂಗೀತ ಕಾರ್ಯಕ್ರಮ ನಡೆಯುವುದು. ಹಾಂ. ಒಂದು ಮಿಸ್ ಆಗುತ್ತೆ ಅಂತ. ಯಾರಿದ್ದೀರಾ ನಮ್ಮ ಕಡೆಯವರು? ತಗೊಳ್ಳಿ. ವೇದ